Hello guys, welcome to Vedant Patashale. Thank you so much for your subscriptions. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದಿರಾ ತುಂಬಾನೇ ಥ್ಯಾಂಕ್ ಯು. ಯಾರ್ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಸಿಟ್ ಮಾಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಯಾವುದೇ ರೀತಿಯ ಎಕ್ಸಾಮ್ ತಗೊಂಡಿದ್ರು ನಾವು ನಿಮಗೆ ಎಲ್ಲಾ ರೀತಿಯಾದ ಟ್ರೈನಿಂಗ್ ನಾವಿಲ್ಲಿ ಪ್ರೊವೈಡ್ ಮಾಡ್ತೀವಿ. ಓಕೆ ಗೈಸ್, ಸೊ ಪ್ರೆಸೆಂಟ್ಲಿ ಈಗ ವೇದಾಂತ್ ಪಾಠಶಾಲೆಯಲ್ಲಿ ನಾವು ನಿಮ್ಗೆ ಅಂತ ರೈಲ್ವೆ ಗ್ರೂಪ್ ಡಿ ಎಕ್ಸಾಮ್ಸ್ ಯಾರ್ಯಾರು ತಗೊಂಡಿದ್ದೀರಾ ಅವರಿಗೆ ಅಂತ ಕ್ರಾಶ್ ಕೋರ್ಸ್ ನ ಸ್ಟಾರ್ಟ್ ಮಾಡಿದೀವಿ. ಓಕೆ, ಎಕ್ಸಾಮ್ಗೆ ಯಾವ್ಯಾವ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅದನ್ನ ನಾನು ನಿಮ್ಗೆ ಇಲ್ಲಿ ಪ್ರತಿದಿನ ಹೇಳ್ಕೊಡ್ತಾ ಇದ್ದೀನಿ. ಐ ಹೋಪ್ ಈ ಹೇಳ್ಕೊಡ್ತಾ ಇರುವಂತಹ ಅಥವಾ ಕೊಡ್ತಾ ಇರುವಂತಹ ಮಾಹಿತಿ ಅಥವಾ ಇನ್ಫಾರ್ಮೇಶನ್ ನಿಮ್ಗೆ ತುಂಬಾ ಯೂಸ್ಫುಲ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ಓಕೆ, ಸೊ ದಯವಿಟ್ಟು ಅದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತುಂಬಾ ಜನ ಕಮೆಂಟ್ ಮಾಡ್ತಿದ್ದೀರಾ, ಥ್ಯಾಂಕ್ ಯು ಸೋ ಮಚ್. ವಾಟ್ಸ್ಆಪ್ ನಂಬರ್ ಇದೆ ಅಥವಾ ಇಮೇಲ್ ಐಡಿ ಅಥವಾ ಕಮೆಂಟ್ ಸೆಕ್ಷನ್ ಅಲ್ಲಿ ಸೊ ನಿಮ್ಮ ಸಜೆಷನ್ಸ್ ಏನಾದ್ರೂ ಇದ್ರೆ ದಯವಿಟ್ಟು ತಿಳಿಸಬಹುದು. ಓಕೆ, ಮತ್ತೆ ನಿಮ್ಗೆ ಯಾವ್ದಾದ್ರು ಕ್ವೆಶನ್ಸ್ ಡೌಟ್ ಇದ್ದು ಸಾಲ್ವ್ ಮಾಡೋದಕ್ಕೆ ಕಷ್ಟ ಅನ್ನಿಸ್ತಾ ಇದೆ ಅಂದ್ರೆ ಪರ್ಟಿಕ್ಯುಲರ್ ವಾಟ್ಸ್ಆಪ್ ನಂಬರ್ ಅಥವಾ ಇಮೇಲ್ ಐಡಿಗೆ ನಿಮ್ಮ ಪ್ರಶ್ನೆಗಳನ್ನ ಅಥವಾ ಏನೇನ್ ಡೌಟ್ಸ್ ಇದೆ ಅದನ್ನ ಕಳಿಸಬಹುದು. ತುಂಬಾ ಜನ ಕಳಿಸ್ತಾ ಇದ್ದೀರಾ, ಇವನ್ ನಾವು ರಿಪ್ಲೈ ಮಾಡ್ತಾ ಇದೀವಿ. ಓಕೆ, ಎಸ್. ಸೊ ಗೈಸ್, ನಾನ್ ನಿಮ್ಗೆ ರೀಸೆಂಟ್ ಆಗಿ ಅಂದ್ರೆ 2 days ಬಿಫೋರ್ ನಾನ್ ನಿಮ್ಗೆ RRB ಒಂದು ನೋಟಿಫಿಕೇಶನ್ ಬಂದಿತ್ತು, ಅದ್ರ ಬಗ್ಗೆ ಹೇಳಿದ್ದೆ. ಅಂದ್ರೆ ಅದರಲ್ಲಿ ನಿಮ್ಗೆ ಎಕ್ಸಾಮ್ ಯಾವತ್ತು ಮತ್ತೆ ಯಾವ ಪ್ಲೇಸ್ ಅಲ್ಲಿ ಇದೆ ಎಕ್ಸಾಮ್ ಆ ರೀತಿ ಎಲ್ಲ ಇತ್ತು. ಲೈಕ್ ಪ್ಲೇಸ್ ಅಂದ್ರೆ ಎಕ್ಸಾಕ್ಟ್ ಆಗಿ ನಿಮ್ಮ ಎಕ್ಸಾಮ್ ಸೆಂಟರ್ ಅಲ್ಲ ಅದು. ಅಂದ್ರೆ ಎಕ್ಸಾಂಪಲ್ ಬ್ಯಾಂಗ್ಳೂರ್ ಅಂದ್ರೆ ಬ್ಯಾಂಗ್ಳೂರಲ್ಲಿ ಎಲ್ಲಿ ಬೇಕಾದ್ರೂ ಇರ್ಬೋದು. ಅದರ ಇನ್ಫಾರ್ಮೇಶನ್ ನಿಮ್ಗೆ ಹಾಲ್ ಟಿಕೆಟ್ ಅಲ್ಲಿ ಸಿಗುತ್ತೆ. ಸೊ ಹಾಲ್ ಟಿಕೆಟ್ ಯಾವಾಗ ಬಿಡ್ತಾರೆ ಅಂದ್ರೆ ಎಕ್ಸಾಂಪಲ್ ನಿಮ್ಮ ಎಕ್ಸಾಮು 17ನೇ ತಾರೀಕಿದೆ ಅಂದ್ರೆ ನೀವು 13ನೇ ತಾರೀಕು ಎಕ್ಸ್ಪೆಕ್ಟ್ ಮಾಡಬಹುದು ನಿಮ್ಮ ಅಡ್ಮಿಟ್ ಕಾರ್ಡ್ ನ. ಸೊ ತುಂಬಾ ಜನ ಏನ್ ಅನ್ಕೊಂಡ್ರಿ ಅಂತಂದ್ರೆ ನಂಗೆ ತುಂಬಾ ಮೆಸೇಜಸ್ ಮಾಡಿ ಕೂಡ ಕೇಳಿದೀರಾ. ಏನ್ ಅನ್ಕೊಂಡ್ರಿ ಅಂತ ಅಂದ್ರೆ ನಾನು ಕೊಟ್ಟಿದ್ದ ಇನ್ಫಾರ್ಮೇಶನ್ ಆಲ್ ಟಿಕೆಟ್ ರೀತಿ ಅಂತ ಅನ್ಕೊಂಡಿದೀರಾ. ಬಟ್ ಅದು ಆಲ್ ಟಿಕೆಟ್ ಅಲ್ಲ. ನಿಮ್ದೇನಾದ್ರೂ ತುಂಬಾ ಜನದ್ದು ಮೆಸೇಜ್ ಎಲ್ಲ ಮಾಡಿ ಕೇಳಿದ್ರು, ಮೇಡಮ್ ಮಹಾರಾಷ್ಟ್ರ ಎಲ್ಲ ಬಿದ್ದಿದೆ ಯಾವ ರೀತಿ ಅಂತ. ಸೊ 17ನೇ ತಾರೀಕು ನಿಮ್ದೇನಾದ್ರೂ ಮಹಾರಾಷ್ಟ್ರ ಅಥವಾ ಬೇರೆ ಕಡೆ ಎಲ್ಲಾದ್ರೂ ಅಥವಾ ನೀವು ಅಲ್ಲಿಂದ ಇಲ್ಲಿಗೆ ಬರ್ತಾ ಇದ್ರ ಬ್ಯಾಂಗ್ಳೂರ್ ಸೈಡ್ ಅಂತ ಅಂದ್ರೆ ಸೊ ನಿಮಗೆ ರೆಡಿ ಮಾಡ್ಕೊಳೋದಕ್ಕೆ ಹೆಲ್ಪ್ ಆಗ್ಲಿ ಅಂತ RRB ಅವ್ರು ಈ ರೀತಿ ಬಿಟ್ಟಿದ್ದಾರೆ. ಅರ್ಥ ಆಗ್ತಿದೆ ಹೇಳ್ತಾ ಇರೋದು? ಸಪೋಸ್ ನಿಮ್ದು ಓಪನ್ ಆಗಿಲ್ಲ ಅಂದ್ರೆ ಡೀಟೇಲ್ಸ್ ಡೋಂಟ್ ವರಿ, 13ನೇ ತಾರೀಕು ತಿರ್ಗಾ ಚೆಕ್ ಮಾಡಿ ಡೀಟೇಲ್ಸ್ ಓಪನ್ ಆಗುತ್ತೆ. ಆದ್ರೆ ಎಕ್ಸಾಮ್ ನಿಮ್ಮ ಎಕ್ಸಾಮ್ ಡೇಟ್ 25 ಏನಾದ್ರು ಇದೆ ಅಂದ್ರೆ 20 ಅಥವಾ 21ನೇ ತಾರೀಕು ನಿಮ್ಗೆ ಅಡ್ಮಿಟ್ ಕಾರ್ಡ್ ಸಿಗೋದು. ಅದಕ್ಕೂ ಮುಂಚೆ ನಿಮ್ಗೆ ಸಿಗಲ್ಲ. ಕ್ಲಿಯರಾ? ನೀವು ಅಡ್ಮಿಟ್ ಕಾರ್ಡ್ ಬಗ್ಗೆ ತಲೆ ಕೆಡ್ಸ್ಕೋಬೇಡಿ, ಅದ್ ಬಂದಾಗ ನಾನು ನಿಮ್ಗೆ ಹೇಳ್ತೀನಿ. ಇಸ್ ದಿಸ್ ಕ್ಲಿಯರ್? ಆದ್ರೆ 17ನೇ ತಾರೀಕು ಇರೋರು ದಯವಿಟ್ಟು RRB ಯ ನೋಟಿಫಿಕೇಶನ್ ಅಥವಾ ವೆಬ್ಸೈಟ್ ನ ದಯವಿಟ್ಟು ಫಾಲೋ ಮಾಡ್ತಾ ಇರಿ. 13ನೇ ತಾರೀಕು ಆಲ್ ಟಿಕೆಟ್ ಬಿಡ್ತಾರೆ. ಅರ್ಥ ಆಗ್ತಿದೆ? ಯಾಕೆಂದ್ರೆ 17 ಫಸ್ಟ್ ಎಕ್ಸಾಮ್ ಇರೋ ಕಾರಣ ನಾನು ಇದನ್ನ ನಿಮ್ಗೆ ಹೇಳ್ತಾ ಇದ್ದೀನಿ. ಈಸ್ ದಿಸ್ ಕ್ಲಿಯರ್ ಗೈಸ್? ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಓಕೆನಾ? ಎಸ್. ಈಗ ನಮ್ಮ ಕ್ರಾಶ್ ಕೋರ್ಸ್ ನ ಸೆಷನ್ ಸ್ಟಾರ್ಟ್ ಮಾಡೋಣ. ಓಕೆ, ಸೊ ಟುಡೇ ಐ ವಿಲ್ ಬಿ ಟೀಚಿಂಗ್ ಯು ದ ಟೈಮ್ ಅಂಡ್ ಡಿಸ್ಟೆನ್ಸ್. ಅಂದ್ರೆ ಸಮಯ ಮತ್ತು ದೂರ. ಅರ್ಥ ಆಗ್ತಾ ಇದೆ ಹೇಳ್ತಾ ಇರೋದು? ಈ ಪರ್ಟಿಕ್ಯುಲರ್ ಕಾನ್ಸೆಪ್ಟ್ ನಾನು ಹೇಳ್ಕೊಡ್ತಾ ಇದ್ದೀನಿ. ಈ ಪರ್ಟಿಕ್ಯುಲರ್ ಕಾನ್ಸೆಪ್ಟ್ ಇಂದ ನೀವು ಎಷ್ಟು ಮಾರ್ಕ್ಸ್ ನ ಎಕ್ಸ್ಪೆಕ್ಟ್ ಮಾಡಬಹುದು ಅಂದ್ರೆ 2 ರಿಂದ 3 ಮಾರ್ಕ್ಸ್ ನ ಎಕ್ಸ್ಪೆಕ್ಟ್ ಮಾಡಬಹುದು. ಅರ್ಥ ಆಗ್ತಾ ಇದೆ ಹೇಳ್ತಾ ಇರೋದು? ಯಾಕೆ ಅಂತ ಅಂದ್ರೆ ಈ ಪರ್ಟಿಕ್ಯುಲರ್ ಕಾನ್ಸೆಪ್ಟ್ ಇಷ್ಟು ಇಂಪಾರ್ಟೆಂಟ್ ಅಂತ, ತುಂಬಾ ಈಸಿ. ಫಾರ್ಮುಲಾಸ್ ಕಲ್ತ್ರಿ ಅಂತ ಅಂದ್ರೆ 2 ರಿಂದ 3 ಮಾರ್ಕ್ಸ್ ನಿಮ್ಮ ಹತ್ರ ಇರುತ್ತೆ. ಅರ್ಥ ಆಯ್ತಾ ಹೇಳಿದ್ದು? ಆಮೇಲೆ ಇನ್ನೊಂದು ಇನ್ಫಾರ್ಮೇಶನ್ ಗೈಸ್, ತುಂಬಾ ಜನ CBT ಬಗ್ಗೆ ನನಗೆ ಕೇಳಿದೀರಾ. ನಾನು ಅದ್ರ ಬಗ್ಗೆ ವಿಡಿಯೋ ನಾನು ನಿಮ್ಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ ಇಷ್ಟರಲ್ಲೇ. ಸೊ ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಅಂದ್ರೆ ದಯವಿಟ್ಟು ನಮ್ ಜೊತೆ ಕನೆಕ್ಟ್ ಆಗಿ ಇರಿ. ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನೋಟಿಫಿಕೇಶನ್ಸ್ ಬರುತ್ತೆ. ಆಗ ಇನ್ನ ಚೆನ್ನಾಗಿ ಓದ್ಕೋಬಹುದು. ಇನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಳ್ಕೊಡ್ತಾ ಇರೋದು ಅರ್ಥ ಆಗ್ತಾ ಇದೆ, ಚೆನ್ನಾಗಿದೆ ಅಂತಂದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ. ಓಕೆ ಗೈಸ್? ಎಸ್. ಸೊ ಈ ಪರ್ಟಿಕ್ಯುಲರ್ ಕಾನ್ಸೆಪ್ಟ್ 2 ರಿಂದ 3 ಮಾರ್ಕ್ಸ್ ಬರುತ್ತೆ ಅಂತ ನಾನು ಹೇಳ್ದೆ. ಸೊ ಮೊದಲಿಗೆ ನಾನು ನಿಮ್ಗೆ ಇದರಲ್ಲಿ ಫಾರ್ಮುಲಾಸ್ ಅಂದ್ರೆ ಸೂತ್ರಗಳು ಬರುತ್ತಲ್ವಾ, ಅದನ್ನ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಯಾವ ರೀತಿ ಅಂತ. ಓಕೆ, ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಟೈಮ್ ಅಂಡ್ ಡಿಸ್ಟೆನ್ಸ್ ಅಂತ ಹೇಳ್ದೆ. ಮೊದಲಿಗೆ ಫಾರ್ಮುಲಾ ನೋಡೋಣ ಯಾವ್ದು ಹೇಳ್ಕೊಡ್ತೀನಿ ನಾನು ಅಂತ. ಡಿಸ್ಟೆನ್ಸ್. ಸೊ ಡಿಸ್ಟೆನ್ಸ್ ಅಂದ್ರೆ ದೂರ. ಸರಿನಾ? ಯಾರೊಬ್ಬ ವ್ಯಕ್ತಿ ಇದ್ದಾನೆ, ಅವನು ಎಷ್ಟೋ ಟೈಮಲ್ಲಿ ಒಂದಷ್ಟು ಸ್ಪೀಡ್ ಅಲ್ಲಿ ಹೋಗ್ತಾ ಇದ್ದಾನೆ, ಹಾಗಾದ್ರೆ ಅವ್ನು ಎಷ್ಟು ದೂರ ಹೋದ ಆ ರೀತಿ ನಿಮ್ಗೆ ಕಂಡುಹಿಡಿಯಕ್ ಹೇಳ್ತಾರೆ. ಸೊ ಅದನ್ನ ಕಂಡುಹಿಡಿಯಕ್ ನಿಮ್ಗೆ ಏನ್ ಬೇಕಾಗುತ್ತೆ? ಮೊದಲಿಗೆ ಸ್ಪೀಡ್ ಬೇಕಾಗತ್ತೆ. ಸ್ಪೀಡ್ ಅಂತ ಅಂದ್ರೆ ಏನ್ ಅನ್ಬೋದು? ವೇಗ. ಅರ್ಥ ಆಗ್ತಾ ಇದೆಯಾ? ಅದಾದ್ಮೇಲೆ ಇನ್ನೇನ್ ಬೇಕಾಗುತ್ತೆ ನಿಮ್ಗೆ ಇದರಲ್ಲಿ ಬೇಕಾಗೋದು
ಟೈಮ್ ಅಂದ್ರೆ ಸಮಯ ಬೇಕಾಗುತ್ತೆ. ಇಸ್ ದಿಸ್ ಕ್ಲಿಯರ್? ಓಕೆನಾ? ಸಮಯ ಬೇಕಾಗುತ್ತೆ. ಎರಡನ್ನು ನೀವೇನ್ ಮಾಡ್ಕೊಳ್ಬೇಕಾಗುತ್ತೆ ಅಂದ್ರೆ ಗುಣಾಕಾರ ಮಾಡ್ಬೇಕಾಗುತ್ತೆ. ನಿಮ್ಗೇನಾದ್ರೂ ಡಿಸ್ಟೆನ್ಸ್ ಬರ್ಬೇಕು ಅಂತ ಅಂದ್ರೆ ಸ್ಪೀಡ್ ಮತ್ತೆ ಟೈಮ್ ನ ಮಲ್ಟಿಪ್ಲೈ ಮಾಡಿದಾಗ್ಲಷ್ಟೇ ನಿಮಗೆ ಡಿಸ್ಟೆನ್ಸ್ ಬರೋದು. ಅರ್ಥ ಆಗ್ತಿದೆ ಹೇಳ್ತಾ ಇರೋದು? ಇದು ಡಿಸ್ಟೆನ್ಸ್ ಅಥವಾ ದೂರದ ಸೂತ್ರ ಅಥವಾ ಫಾರ್ಮುಲಾ ಆಯ್ತು. ಮುಂದಿನ ಫಾರ್ಮುಲಾ ಹೇಳ್ಕೊಡ್ತಾ ಇದ್ದೀನಿ, ಗಮನ ಇಟ್ಟು ನೋಡ್ಕೊಳ್ಳಿ. ಸೊ ನೆಕ್ಸ್ಟ್ ಫಾರ್ಮುಲಾ ಯಾವ್ದಾಗಿರುತ್ತೆ ಅಂತಂದ್ರೆ ಸ್ಪೀಡ್ ಅಂದರೆ ವೇಗ. ಇದನ್ನ ಯಾವ ರೀತಿ ಕಂಡುಹಿಡಿಯೋದು? ಕ್ವೆಶ್ಚನ್ ಅಲ್ಲಿ ವೇಗ ಕೊಟ್ಟಿರ್ತಾರೆ, ವೇಗ ಕಂಡುಹಿಡಿರಿ ಅಂತ ಹೇಳ್ತಾರೆ. ನಿಮ್ಗೆ ಏನೇನು ಇನ್ಫಾರ್ಮೇಶನ್ ಕೊಟ್ಟಿರ್ತಾರೆ? ಡಿಸ್ಟೆನ್ಸ್ ಕೊಟ್ಟಿರ್ತಾರೆ. ಡಿಸ್ಟೆನ್ಸ್ ಅಂದ್ರೆ ಏನಂತ ಹೇಳಿದೆ? ದೂರ ಕೊಟ್ಟಿರ್ತಾರೆ. ಅದನ್ನ ನೀವೇನ್ ಮಾಡ್ಕೊಳ್ಬೇಕಾಗತ್ತೆ? ಟೈಮ್ ಅಂದ್ರೆ ಸಮಯ. ಇದನ್ನ ಆ ಫಾರ್ಮುಲಾ ಈ ರೀತಿ ತಗೊಳ್ಬೇಕಾಗತ್ತೆ. ಸೊ ಕೊಟ್ಟಿರುವಂತಹ ದೂರನ ಟೈಮ್ ಅಲ್ಲಿ ಭಾಗ ಮಾಡಿದ್ರೆ ನಿಮ್ಗೆ ಏನ್ ಬರುತ್ತೆ? ಸ್ಪೀಡ್ ಬರುತ್ತೆ. ಕ್ವೆಶ್ಚನ್ ಅಲ್ಲಿ ಸ್ಪೀಡ್ ಕೇಳಿ ಟೈಮು ಕೊಟ್ಟಿಲ್ಲ ಅಂತಂದ್ರೆ ಕಂಡುಹಿಡಿಯಕ್ ಆಗಲ್ಲ. ಸ್ಪೀಡ್ ಕೇಳ್ತಾ ಇದಾರೆ ಅಂದ್ರೆ ಟೈಮ್ ಡಿಸ್ಟೆನ್ಸ್ ಗೊತ್ತಿದ್ರೇನೆ ಕಂಡುಹಿಡಿಯಕ್ ಆಗೋದು. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಎರಡೆರಡು ಅವ್ರು ಬ್ಲಾಂಕ್ ಕೊಡಲ್ಲ, ಕೊಟ್ಟಿದ್ರು ಯಾವ್ದಾದ್ರು ಒಂದು ಹಿಂಟ್ ಕೊಟ್ಟಿರ್ತಾರೆ ಕಂಡುಹಿಡ್ಕೊಳ್ಳೋದಕ್ಕೆ. ಅದಾದ್ಮೇಲೆ ನೆಕ್ಸ್ಟ್ ಟೈಮ್. ಟೈಮ್ ಅಂದ್ರೆ ಏನು? ಸಮಯ. ಸೊ ಸಮಯನ ನಿಮ್ಗೆ ಕಂಡುಹಿಡಿಯಕ್ ಹೇಳ್ತಾ ಇದಾರೆ ಅಂತಂದ್ರೆ ಸೇಮ್ ಡಿಸ್ಟೆನ್ಸ್ ಅಂದ್ರೆ ದೂರನ ತಗೊಳ್ಬೇಕಾಗತ್ತೆ. ಅದ್ರಲ್ಲಿ ನೀವೇನ ಡಿವೈಡ್ ಮಾಡ್ತೀರಾ? ಸ್ಪೀಡ್ ಅಂದ್ರೆ ವೇಗ. ನೆನಪಿರ್ಲಿ, ಇಲ್ಲಿ ಟೈಮ್ ಏನಿದೆ ಅದು ಸ್ಪೀಡ್ ನ ಜೊತೆ ಇನ್ವರ್ಸ್ ಆಗಿರುತ್ತೆ, ಅಥವಾ ಸ್ಪೀಡ್ ಏನಿದೆ ಟೈಮ್ ನ ಜೊತೆ ಇನ್ವರ್ಸ್ ಆಗಿರುತ್ತೆ. ಎರಡೂ ಕೂಡ ಒಂದೇ. ಅರ್ಥ ಆಗ್ತಾ ಇದೆ ಹೇಳ್ತಾ ಇರೋದು? ಸ್ಪೀಡ್ ನ ಕೇಳ್ತಾ ಇದಾರೆ ಅಂದ್ರೆ ಟೈಮ್ ಏನ್ ಕೊಟ್ಟಿರ್ತಾರೆ ಹಾಕೊಳ್ಳಿ, ಇಲ್ಲ ಟೈಮ್ ನ ಏನ್ ಕೇಳ್ತಾ ಇದ್ರೆ ಅದು ಸ್ಪೀಡ್ ಹಾಕೊಳ್ಳಿ. ಡಿಸ್ಟೆನ್ಸ್ ಮಾತ್ರ ಅಲ್ಲೇ ಇರುತ್ತೆ, ಎಲ್ಲೂ ಹೋಗಲ್ಲ. ಬೇಸಿಕ್ 3 ಫಾರ್ಮುಲಾ ತುಂಬಾ ಇಂಪಾರ್ಟೆಂಟ್. ಇಟ್ಸ್ ಮೈ ರಿಕ್ವೆಸ್ಟ್, ದಯವಿಟ್ಟು ಬರ್ಕೊಳ್ಳಿ. ಅರ್ಥ ಆಯ್ತಾ ಹೇಳಿದ್ದು? ಸಖತ್ ಇಂಪಾರ್ಟೆಂಟ್ ಆಗುತ್ತೆ. ಇಸ್ ದಿಸ್ ಕ್ಲಿಯರ್ ಗೈಸ್? ಓಕೆ. ಸೊ ನಾನು ನಿಮ್ಗೆ ನೆಕ್ಸ್ಟ್ ಫಾರ್ಮುಲಾಸ್ ಹೇಳ್ಕೊಡ್ತೀನಿ, ಗಮನ ಇಟ್ಟು ನೋಡ್ಕೊಳ್ಳಿ. ಸೊ ಕ್ವೆಶ್ಚನ್ ಅಲ್ಲಿ ಈ ರೀತಿ ಕೊಟ್ಟಾಗ ಡಿಸ್ಟೆನ್ಸಸ್ ಎಲ್ಲ ಕಾರು, ಬಸ್ಸು, ಇಲ್ಲ ಯಾರೋ ಒಬ್ಬ ವ್ಯಕ್ತಿ ಬೈಕಲ್ಲಿ ಹೋಗ್ತಾ ಇದ್ದಾನೆ, ನಡ್ಕೊಂಡು ಹೋಗ್ತಾ ಇದ್ದಾನೆ, ಅದೆಲ್ಲ ಮಾಡ್ಬೋದು. ಆದ್ರೆ ಟ್ರೈನ್ ಬೇಸಿಸ್ ಮೇಲೆ ಕೊಟ್ರೆ ಏನ್ ಮಾಡೋದು? ಕ್ವೆಶ್ಚನ್ ಅಲ್ಲಿ ಜಾಸ್ತಿ ಬರೋದೇ ಟ್ರೈನ್ ಬೇಸಿಸ್ ಮೇಲೆ ಪ್ರಾಬ್ಲಮ್. ಸೊ ದಯವಿಟ್ಟು ಹೆಡ್ಡಿಂಗ್ ಹಾಕೊಳ್ಳಿ. ಮೊದಲಿಗೆ ಏನಂತ ಹಾಕೊಂತೀರಾ ಅಂದ್ರೆ ಪ್ರಾಬ್ಲಮ್ಸ್ ಆನ್ ಟ್ರೈನ್ ಅಂತ ಹಾಕೊಳ್ಳಿ. ಅದ್ರ ಬೇಸಿಸ್ ಅಲ್ಲಿ ನಾನು ನಿಮ್ಗೆ ಫಾರ್ಮುಲಾಸ್ ಹೇಳ್ಕೊಡ್ತೀನಿ. ಅದಾದ್ಮೇಲೆ ಸ್ವಲ್ಪ ಕ್ವೆಶನ್ಸ್ ಇದ್ರ ಬೇಸ್ ಮೇಲೆ ನಾನು ಸಾಲ್ವ್ ಮಾಡಿಸ್ತೀನಿ. ಆಯ್ತಾ? ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾಕೆ ಅಂದ್ರೆ ನಾನು ಒಂದೇ ರೀತಿಯಾದ ಕ್ವೆಶನ್ಸ್ ತಂದಿಲ್ಲ, ತುಂಬಾ ಡಿಫ್ರೆಂಟ್ ಕ್ವೆಶನ್ಸ್ ತಗೊಂಡ್ ಬಂದಿದ್ದೀನಿ. ಅಂಡ್ ಇದೆಲ್ಲ ನಿಮ್ಮ ಪ್ರೀವಿಯಸ್ ಇಯರ್ಸ್ 2015 ಇಂದ ನಾನು ನಿಮ್ಗೆ ತಗೊಂಡ್ ಬಂದಿರೋದು. 15, 16, 17 ಅಲ್ಲಿ ಏನೇನು ಎಕ್ಸಾಮ್ಸ್ ಆಗಿತ್ತು ಅದ್ರ ರಿಲೇಟೆಡ್ ಕ್ವೆಶನ್ಸ್ ನಾನು ನಿಮ್ಗೆ ತಗೊಂಡ್ ಬಂದಿದ್ದೀನಿ. ಕ್ವೆಶನ್ ಎಕ್ಸಾಮ್ ಅಲ್ಲಿ ಏನ್ ಬಂದಿತ್ತು ಅದನ್ನ ಪ್ರಾಕ್ಟೀಸ್ ಮಾಡಿದ್ರೆ ಸೊ ಎಕ್ಸಾಮ್ ಆರಾಮಾಗಿ ಆಗುತ್ತೆ ನಿಮ್ಗೆ. ಅದಕ್ಕೋಸ್ಕರ ನಾನು ನಿಮ್ಗೆ ಎಕ್ಸಾಮ್ಸ್ ಪ್ರಾಬ್ಲಮ್ ಮಾಡಿಸ್ತಾ ಇದ್ದೀನಿ. ಆಯ್ತಾ? ಓಕೆ. ಸೊ ಪ್ರಾಬ್ಲಮ್ಸ್ ಆನ್ ಟ್ರೈನ್, ನಿಮ್ಗೆ ಇದ್ರಲ್ಲಿ ಮೇನ್ ಕೇಳೋದು ಏನು ಅಂತಂದ್ರೆ ರಿಲೇಟಿವ್ ಸ್ಪೀಡ್. ಅಂದ್ರೆ 2 ಟ್ರೈನ್ಗಳು ಇರ್ತವೆ, ಅವೆರಡರ ಸ್ಪೀಡ್ ಅನ್ನ ನಿಮ್ಗೆ ಕೇಳ್ತಾರೆ. ಅರ್ಥ ಆಗ್ತಿದೆ ಹೇಳ್ತಾ ಇರೋದು? ಅವೆರಡರ ಸ್ಪೀಡ್ ಅನ್ನ ಕೇಳ್ತಾರೆ. ಈಗ ಅಸ್ಯೂಮ್ ಮಾಡ್ಕೊಳ್ಳೋಣ, ಇದು ಒಂದು ಟ್ರೈನು. ಅರ್ಥ ಆಗ್ತಿದೆ ಹೇಳ್ತಾ ಇರೋದು? ಇದು ಒಂದು ಟ್ರೈನು. ಇಸ್ ದಿಸ್ ಕ್ಲಿಯರ್? ಅಕಸ್ಮಾತ್ ಏನಾದ್ರೂ ಇನ್ನೊಂದು ಟ್ರೈನು ಇಲ್ಲಿದೆ, ಎರಡೂ ಕೂಡ ಒಟ್ಟಿಗೆ ಹೋಗ್ತಾ ಇದೆ, ಒಂದೇ ದಿಕ್ಕಲ್ಲೇ ಹೋಗ್ತಾ ಇದೆ. ಅರ್ಥ ಆಗ್ತಿದೆ ಹೇಳ್ತಾ ಇರೋದು? ಬೇರೆ ಬೇರೆ ಲೈನ್ಸ್ ಮೇಲೆ ಏನಾಗ್ತಾ ಇದೆ, ಟ್ರ್ಯಾಕ್ಸ್ ಮೇಲೆ ಒಂದೇ ದಿಕ್ಕಲ್ಲಿ ಹೋಗ್ತಾ ಇದೆ. ಸೊ ಒಂದೇ ದಿಕ್ಕಲ್ಲಿ ಹೋಗ್ತಾ ಇದ್ದಾಗ ಅಂದ್ರೆ ಏನಂತ ಹೇಳ್ಬೋದು? ಸೇಮ್ ಡೈರೆಕ್ಷನ್ ಅಂತ ಹೇಳ್ಬೋದು. ಒಂದೇ ದಿಕ್ಕಲ್ಲಿ ಹೋಗ್ತಾ ಇದೆ ಅಂತ ಅಂದ್ರೆ ಇದನ್ನ ಸ್ಪೀಡ್ ಯಾವ ರೀತಿ ನೀವು ಕಂಡುಹಿಡಿತೀರಾ ಅಂತ ಅಂದ್ರೆ ನೀವೇನ್ ಮಾಡ್ಬೇಕಾಗುತ್ತೆ? ಮೊದಲನೇ ಟ್ರೈನ್ ನ ಸ್ಪೀಡ್ ಏನ್ ಕೊಟ್ಟಿರ್ತಾರೆ ಅದನ್ನ ಸ್ಪೀಡ್ 1 ಅಂತ ಹೇಳ್ತೀವಿ. ಅಂದ್ರೆ ಇದು ಟ್ರೈನ್ 1, ಇದು ಟ್ರೈನ್ 2. ಸೊ ಸ್ಪೀಡ್ ಆಫ್ ಟ್ರೈನ್ 1, ಅದರಲ್ಲಿ ನೀವೇನ ಕಳಿಬೇಕು? ಸ್ಪೀಡ್ ಆಫ್ ಟ್ರೈನ್ 2. ಎರಡರ ಸ್ಪೀಡ್ ನ ನೀವೇನಾದ್ರೂ ಒಂದರಲ್ಲಿ ಮತ್ತೆ ಎರಡನ್ನ ಕಳೀತಾ ಇದ್ದೀರಾ ಅಂದ್ರೆ ಅವಾಗ ನಿಮ್ಗೆ ಎರಡರ ರಿಲೇಟಿವ್ ಸ್ಪೀಡು ಬರುತ್ತೆ. ಅರ್ಥ ಆಗ್ತಿದೆ ಹೇಳ್ತಾ ಇರೋದು? ಇದು ಸೇಮ್ ಡೈರೆಕ್ಷನ್ ಇದ್ದಾಗ. ಅಕಸ್ಮಾತ್ ಏನಾದ್ರೂ ಟ್ರೈನ್ಸ್ 2 ಎದುರು ಬದ್ರಿಗೆ ಬರ್ತಾ ಇದೆ ಅಂದ್ರೆ ಆಪೋಸಿಟ್, ಇದು ಈ ಕಡೆಗೆ ಹೋಗ್ತಾ ಇದೆ ಮತ್ತೆ ಇದು ಈ ಕಡೆಗೆ ಬರ್ತಾ ಇದೆ, ಬೇರೆ ಬೇರೆ ಲೈನ್ ಮೇಲೆ. ಅರ್ಥ ಆಗ್ತಿದ್ಯಾ? ಅಂದ್ರೆ ಆಪೋಸಿಟ್ ಡೈರೆಕ್ಷನ್, ವಿರುದ್ಧ ದಿಕ್ಕಲ್ಲಿ ಏನಾದ್ರೂ ಬರ್ತಾ ಇದೆ ಅಂತ ಅಂದ್ರೆ ಅದನ್ನ ಯಾವ ರೀತಿ ಮಾಡೋದು ನೋಡ್ಕೊಳ್ಳಿ. ಇದನ್ನ ಏನಂತ ಹೇಳ್ಬೋದು? ಟ್ರೈನ್ 1 ಅಂತ ಹೇಳ್ಬೋದು, ಇದನ್ನ ಟ್ರೈನ್ 2 ಅಂತ ಹೇಳ್ಬೋದು. ಇದ್ರಲ್ಲಿ ಏನಾಗುತ್ತೆ ಅಂತಂದ್ರೆ ಸ್ಪೀಡ್ಗಳನ್ನ ಅಂದ್ರೆ ಸ್ಪೀಡ್ ಆಫ್ ಫಸ್ಟ್ ಟ್ರೈನು ಮತ್ತೆ ಸ್ಪೀಡ್ ಆಫ್ ಸೆಕೆಂಡ್ ಟ್ರೈನ್ ಎರಡನ್ನ ಏನ್ ಮಾಡ್ತೀವಿ? ಆಡ್ ಮಾಡಿ ಆನ್ಸರ್ ನ ಬರಿತೀವಿ. ಅರ್ಥ ಆಯ್ತಾ ಹೇಳಿದ್ದು? ಸೇಮ್ ಡೈರೆಕ್ಷನ್ ಆದ್ರೆ ಮೈನಸ್ ಮಾಡ್ತೀವಿ, ಆಪೋಸಿಟ್ ಡೈರೆಕ್ಷನ್ ಆದ್ರೆ ಆಡ್ ಮಾಡ್ತೀವಿ. ಜ್ಞಾಪಕ ಇರ್ಲಿ. ಈಸ್ ದಿಸ್ ಕ್ಲಿಯರ್? ಓಕೆ ಗೈಸ್? ಎಸ್. ಸಪೋಸ್ ಇದು ಕ್ಲಿಯರ್ ಆಗಿದೆ ಅಂದ್ರೆ ದಯವಿಟ್ಟು ಬರ್ಕೊಳ್ಳಿ, ಇಂಪಾರ್ಟೆಂಟ್ ಆಗುತ್ತೆ. ನಾನು ಇದನ್ನ ಎರೇಸ್ ಮಾಡ್ತಾ ಇದ್ದೀನಿ, ಅದಕ್ಕೆ ಬರ್ಕೊಂಡ್ರಾ?
ಓಕೆ, ಇವಾಗ ನಾನು ಹೇಳ್ಕೊಡೋದು ಸಖತ್ ಇಂಪಾರ್ಟೆಂಟ್ ಆಗುತ್ತೆ ನೋಡ್ಕೊಳ್ಳಿ. ಅಕಸ್ಮಾತ್ ಏನಾದ್ರೂ ಕ್ವಶನ್ ಅಲ್ಲಿ ನಿಮ್ಗೆ ಲೆಂತ್ ಕೊಟ್ಟಿರ್ತಾರೆ, ಅರ್ಥ ಆಗ್ತಿದೆ ಹೇಳ್ತಾ ಇರೋದು? ಲೆಂತ್ ಕೊಟ್ಟಿರ್ತಾರೆ ಅಂದ್ರೆ ಟ್ರೈನಿನ ಉದ್ದ ಕೊಟ್ಟಿರ್ತಾರೆ, ಲೆಂತ್ ಆಫ್ ದಿ ಟ್ರೈನ್. ಇದೇನಾಯ್ತು? ಟ್ರೈನಿನ ಉದ್ದ, ರೈಲಿನ ಉದ್ದ ಕೊಟ್ಟಿರ್ತಾರೆ, ಆಯ್ತಾ? ಅದಾದ್ಮೇಲೆ ನಿಮ್ಗೆ ಏನ್ ಕೊಟ್ಟಿರ್ತಾರೆ? ಲೆಂತ್ ಆಫ್ ದ ಪ್ಲಾಟ್ಫಾರ್ಮ್ ಕೊಟ್ಟಿರ್ತಾರೆ, ಅಂದ್ರೆ ಪ್ಲಾಟ್ಫಾರ್ಮ್ ನ ಉದ್ದ ಕೂಡ ಕೊಟ್ಟಿರ್ತಾರೆ, ಆಯ್ತಾ? ಹೇಳ್ತಾ ಇರೋದು ಅರ್ಥ ಆಗ್ತಾ ಇದೆಯಾ? ಈಸ್ ದಿಸ್ ಕ್ಲಿಯರ್? ಸೊ ಎಕ್ಸಾಂಪಲ್, ಲೆಂತ್ ನ ಟ್ರೈನ್ ಒಂದು 10 ಎಕ್ಸಾಂಪಲ್ ಅಷ್ಟೇ, ಪ್ಲಾಟ್ಫಾರ್ಮ್ ಒಂದು 15 ಅಂತ ಕೊಟ್ಟಿರ್ತಾರೆ. ನೀವು ಡಿಸ್ಟೆನ್ಸ್ ನ ಯಾವ ರೀತಿ ಮಾಡ್ಕೊಂತೀರಾ ಅಂದ್ರೆ ಎರಡನ್ನ ಆಡ್ ಮಾಡ್ತೀರಾ, ಅವಾಗ ನಿಮ್ಗೆ ಏನ್ ಬರುತ್ತೆ, ಏನ್ ಆನ್ಸರ್ ಬರುತ್ತೆ ಅದನ್ನ ನೀವು ಡಿಸ್ಟೆನ್ಸ್ ಅಂತ ಹೇಳ್ಬಹುದು. ಈಸ್ ದಿಸ್ ಕ್ಲಿಯರ್? ಅರ್ಥ ಆಯ್ತಾ ಹೇಳಿದ್ದು ಯಾವ ರೀತಿ ಅಂತ? ಅಕಸ್ಮಾತ್ ಏನಾದ್ರೂ ಈ ರೀತಿ ಏನಾದ್ರೂ ನಿಮ್ಗೆ ಲೆಂತ್ಸ್ ಏನಾದ್ರೂ ಟ್ರೈನು ಮತ್ತೆ ಪ್ಲಾಟ್ಫಾರ್ಮ್ ಕೊಟ್ಟಿದ್ದಾರೆ ಅಂದ್ರೆ ಆಡ್ ಮಾಡಿ ತಗೊಳ್ಳಿ, ಅವಾಗ ನಿಮ್ಗೆ ಡಿಸ್ಟೆನ್ಸ್ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ಈಸ್ ದಿಸ್ ಕ್ಲಿಯರ್? ಸೊ ಇದು ಡಿಸ್ಟೆನ್ಸ್ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಆಯ್ತು. ಸ್ಪೀಡ್ ಆಗ್ಲೇ ಹೇಳ್ಕೊಟ್ಟೆ. ಟೈಮ್ ಯಾವ ರೀತಿ ಕಂಡುಹಿಡ್ಕೊಳ್ತೀರಾ? ಸೊ ಟೈಮ್ ಸಖತ್ ಇಂಪಾರ್ಟೆಂಟ್ ಆಗುತ್ತೆ ನೋಡ್ಕೊಳ್ಳಿ. ಟೈಮ್ ಯಾವ ರೀತಿ ಕಂಡುಹಿಡಿತೀರಾ ಅಂದ್ರೆ ಲೆಂತ್ ಆಫ್ ದಿ ಟ್ರೈನ್ ಏನ್ ಬಂದಿರುತ್ತೆ ಅದನ್ನ, ಮತ್ತೆ ಲೆಂತ್ ಆಫ್ ದಿ ಪ್ಲಾಟ್ಫಾರ್ಮ್ ಏನಿಗೋ ಇದೇನೆ, ಅದ ಕರೆಕ್ಟ್ ಅಲ್ವಾ? ನಾವು ಟೈಮ್ ನ ಯಾವ ರೀತಿ ಕಂಡುಹಿಡಿಯೋದು? ಫಾರ್ಮುಲಾ ಈಗ ತಾನೇ ಹೇಳ್ಕೊಟ್ಟಿದ್ದೀನಿ. ಟೈಮ್ ಇಸ್ ಈಕ್ವಲ್ ಟು ಡಿಸ್ಟೆನ್ಸ್ ಬೈ ಸ್ಪೀಡ್. ಇವೆರಡನ್ನ ಕೂಡಿಸಿದ್ರೆ ಡಿಸ್ಟೆನ್ಸ್ ಬರೋದು. ನಾನು ಇಲ್ಲಿ ಅದನ್ನೇ ತಗೊಂಡಿರೋದು. ಡಿವೈಡೆಡ್ ಬೈ ಏನ್ ಮಾಡ್ತೀವಿ? ಸ್ಪೀಡ್ ಆಫ್ ದ ಟ್ರೈನ್. ಟ್ರೈನ್ ನ ಸ್ಪೀಡ್ ಕ್ವಶನ್ ಅಲ್ಲಿ ಅವರೇ ಕೊಟ್ಬಿಟ್ಟಿರ್ತಾರೆ, ಹಾಕೋದು, ಕಂಡುಹಿಡಿಯೋದು. ಸೊ ಬೇಸಿಕ್ ಫಾರ್ಮುಲಾಸ್ ಕಲ್ತ್ರೆ ಟೈಮ್ ಪ್ರಾಬ್ಲಮ್ಸ್ ಆನ್ ಟ್ರೈನ್ ಮಾಡೋದು ಸಖತ್ ಈಸಿ, ಎಲ್ಲ ಅಲ್ಲೇ ಇರುತ್ತೆ, ಹಾಕೊಳ್ಳೋದು ಮಾಡೋದು. ಸೊ ಇವು ಬೇಸಿಕ್ ಫಾರ್ಮುಲಾಸ್ ಆಯ್ತು, ಸಖತ್ ಇಂಪಾರ್ಟೆಂಟ್, ದಯವಿಟ್ಟು ತಗೊಳ್ಳಿ. ಪ್ರಾಬ್ಲಮ್ಸ್ ಆನ್ ಟ್ರೈನ್ ರಿಲೇಟೆಡ್ ಈ 3 ಫಾರ್ಮುಲಾಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನ ನಾನು ಎರೇಸ್ ಮಾಡ್ತಾ ಇದ್ದೀನಿ, ದಯವಿಟ್ಟು ತಗೊಳ್ಳಿ. ಇದರ ಕ್ಯಾಲ್ಕುಲೇಷನ್ ಯಾವ ಬೇಸ್ ಮೇಲೆ ಇತ್ತು ಅಂತಂದ್ರೆ ಡಿಸ್ಟೆನ್ಸ್ ನ ಬೇಸ್ ಮೇಲೆ ಇತ್ತು. ಅಂದ್ರೆ ಡಿಸ್ಟೆನ್ಸ್ ಯಾವ ರೀತಿ ಕಂಡುಹಿಡ್ಕೊಳ್ಳೋದು ಅಂತ ಹೇಳ್ಕೊಟ್ಟೆ. ಟೈಮು ಆಗ್ಲೇ ನಾನು ನಿಮ್ಗೆ ಹೇಳಿದ್ದು ಸ್ಪೀಡ್ ಆಗಿತ್ತು. ಓಕೆ ಗೈಸ್, ಈಗ ಕನ್ವರ್ಷನ್ ಹೇಳ್ಕೊಡ್ತೀನಿ ನೋಡ್ಕೊಳ್ಳಿ. ಕನ್ವರ್ಷನ್ ಕ್ವಶನ್ ಅಲ್ಲಿ ನಿಮ್ಗೆ ಏನಾದ್ರೂ ಕಿಲೋಮೀಟರ್ ಪರ್ ಅವರ್ ಕೊಟ್ಟು ನಿಮ್ಗೆ ಆನ್ಸರ್ ನ ಅವರು ಮೀಟರ್ ಪರ್ ಸೆಕೆಂಡ್ ಅಲ್ಲಿ ಕೇಳ್ತಾ ಇದ್ರೆ ಯಾವ ರೀತಿ ಮಾಡೋದು? ಅದೇ ಕ್ವೆಶ್ಚನ್ ಅಲ್ಲಿ ಏನಾದ್ರೂ ಮೀಟರ್ ಪರ್ ಸೆಕೆಂಡ್ ಕೊಟ್ಟು ಕಿಲೋಮೀಟರ್ ಪರ್ ಅವರ್ ಕೇಳ್ತಾ ಇದ್ರೆ ಏನ್ ಮಾಡೋದು? ಇದು ಹೇಳ್ಕೊಡ್ತೀನಿ. ಈಗ ಕ್ವೆಶ್ಚನ್ ಅಲ್ಲಿ ಕಿಲೋಮೀಟರ್ ಪರ್ ಅವರ್ ಕೊಟ್ಟಿದ್ದಾರೆ, ಮೀಟರ್ ಪರ್ ಸೆಕೆಂಡ್ ಕೊಟ್ಟಿದ್ದಾರೆ ಅಂದ್ರೆ ಎಕ್ಸ್ ಅಂತ ತಗೊಳ್ತಾ ಇದ್ದೀನಿ, ಯಾವ್ದೋ ಒಂದು ನಂಬರ್ ಇದು. ಇದಕ್ ನೀವೇನ್ ಮಾಡ್ಬೇಕಾಗುತ್ತೆ? ಕಿಲೋಮೀಟರ್ ಪರ್ ಅವರ್ ಇದೆ, ಮೀಟರ್ ಪರ್ ಸೆಕೆಂಡ್ ನೀವೇನಾದ್ರೂ ಇದನ್ನ ಕನ್ವರ್ಟ್ ಮಾಡ್ಬೇಕು ಅಂದ್ರೆ 5/18 ಹಾಕೊಂತೀರಾ. ಅರ್ಥ ಆಯ್ತಾ ಹೇಳಿದ್ದು? ಸೊ ಇದನ್ನ ಏನಾಯ್ತು ಅವಾಗ ಈ ರೀತಿ ಮಾಡಿದಾಗ ಕಿಲೋಮೀಟರ್ ಇರೋದು ಮೀಟರ್ ಕನ್ವರ್ಟ್ ಆಗುತ್ತೆ. ಅದೇ ಮೀಟರ್ ಪರ್ ಸೆಕೆಂಡ್ ಅಂತ ಏನಾದ್ರು ಕೇಳ್ತಾ ಇದಾರೆ ಅಂದ್ರೆ ಏನ್ ಮಾಡ್ತೀರಾ? 18/5 ಮಾಡ್ತೀರಾ. ಅರ್ಥ ಆಯ್ತಾ ಹೇಳಿದ್ದು? ಸೊ ಈಗ ಏನಾಯ್ತು? ಮೀಟರ್ ಪರ್ ಸೆಕೆಂಡ್ ಇರೋದು ಕಿಲೋಮೀಟರ್ ಪರ್ ಅವರ್. ಈ ಕನ್ವರ್ಷನ್ ಸಖತ್ ಇಂಪಾರ್ಟೆಂಟ್. ಈ ರೀತಿ ನೀವು ಎಕ್ಸ್ಪೆಕ್ಟ್ ಮಾಡಬಹುದು ಕ್ವಶನ್ ಎಕ್ಸಾಮ್ ಅಲ್ಲಿ, ದಯವಿಟ್ಟು ತಗೊಳ್ಳಿ, ಇಟ್ಸ್ ಮೋಸ್ಟ್ ಇಂಪಾರ್ಟೆಂಟ್. ಓಕೆ ಗೈಸ್, ಎಸ್. ಸೊ ಈಗ ನಾನು ಕ್ವೆಶ್ಚನ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಓಕೆ, ಎಸ್. ತನ್ನ ಬೈಸಿಕಲ್ ನಲ್ಲಿ ಸವಾರಿ ಮಾಡುತ್ತಿದ್ದ ವ್ಯಕ್ತಿ 25 ಸೆಕೆಂಡ್ಗಳಲ್ಲಿ 150 ಮೀಟರ್ ಪ್ರಯಾಣಿಸುತ್ತಾರೆ. ಹಾಗಾದ್ರೆ ಕಿಲೋಮೀಟರ್ ಪ್ರತಿ ಗಂಟೆಗಳಲ್ಲಿ ಅವರ ವೇಗವೇನು? A man riding his bicycle covers 150 meter in 25 seconds. What is his speed in kilometer per hour? ಗಮನ ಇರ್ಲಿ, ಇಲ್ಲೆಲ್ಲ ಮೀಟರ್ ಪರ್ ಸೆಕೆಂಡ್ ಇದೆ, ಕ್ವಶನ್ ಕಿಲೋಮೀಟರ್ ಪರ್ ಅವರ್ ಕೇಳ್ತಾ ಇದ್ದಾರೆ. ಸೊ ಮೊದಲಿಗೆ ಡಿಸ್ಟೆನ್ಸ್ ಗೊತ್ತು, 150 ಮೀಟರ್ ಬರ್ದಿದ್ದೀನಿ. ಅದಾದ್ಮೇಲೆ ಟೈಮ್ ಗೊತ್ತು, 25 ಸೆಕೆಂಡ್ಗಳು ಕೂಡ ಬರ್ದಿದ್ದೀನಿ. ಏನ್ ಕೇಳ್ತಾ ಇದ್ದಾರೆ? ಸ್ಪೀಡು. ಅದು ಯಾವ್ದ್ರಲ್ಲಿ? ಕಿಲೋಮೀಟರ್ ಪರ್ ಅವರ್ ಅಲ್ಲಿ ಕೇಳ್ತಾ ಇದ್ದಾರೆ. ಸೊ ಸ್ಪೀಡ್ ನ ಹೆಂಗ್ ಕಂಡು ಹಿಡ್ಕೊಳ್ತೀರಾ? ಡಿಸ್ಟೆನ್ಸ್ ಡಿವೈಡೆಡ್ ಬೈ ಟೈಮ್. ಆದ್ರೆ ನಿಮ್ಗೆ ಇಲ್ಲಿ ಕಿಲೋಮೀಟರ್ ಪರ್ ಅವರ್ ಕೇಳಿರುವಂತಹ ಕಾರಣ ನೀವೇನ್ ಮಾಡ್ಬೇಕಾಗುತ್ತೆ ಅಂದ್ರೆ ಇಲ್ಲಿ ನೀವು 18/5 ನ ಹಾಕೊಳ್ತೀರಾ. ಯಾಕೆ? ಮೀಟರ್ ಪರ್ ಸೆಕೆಂಡ್ ಇಂದ ಕಿಲೋಮೀಟರ್ ಪರ್ ಅವರ್ಗೆ ಹೋಗ್ತಾ ಇದ್ದೀರಾ. ಡಿಸ್ಟೆನ್ಸ್ ಇದೆ 150 ತಗೊಳ್ಳಿ, ಟೈಮ್ ಕೂಡ ಇದೆ, ಅದಕ್ಕೆ ಏನ್ ಮಾಡ್ಕೊಳ್ಳಿ? 18/5 ಮಾಡ್ಕೊಳ್ಳಿ, ಸರಿನಾ? ಸೊ ನೋಡ್ಕೊಳ್ಳಿ ಯಾವ ರೀತಿ ಮಾಡೋದು ಅಂತ. 5 1s are 5, 5 3s are 15, 0. ನೆಕ್ಸ್ಟ್ 5 5s are 25, 5 6s are 30. ಕರೆಕ್ಟಾ? ಅರ್ಥ ಆಗ್ತಾ ಇದೆಯಾ? ಸೊ ಕೊನೆಗೆ ಉಳ್ಕೊಳ್ಳೋದು 6 × 18 ಡಿವೈಡೆಡ್ ಬೈ 5. ಸೊ 6 ಮತ್ತೆ 18 ನ ಗುಣ ಮಾಡಿದ್ರೆ ಎಷ್ಟು ಬರುತ್ತೆ? 108/5. ಅರ್ಥ ಆಯ್ತಾ ಹೇಳಿದ್ದು? ಇವೆರಡನ್ನ ನೀವು ಏನಾದ್ರು ಭಾಗ ಮಾಡಿದ್ರಿ ಅಂದ್ರೆ ನಿಮ್ಗೆ ಆನ್ಸರು 21.6 ಕಿಲೋಮೀಟರ್ ಪರ್ ಅವರ್. ಅಲ್ಲಿಗೆ ನಿಮ್ಮ ಉತ್ತರ ಇದೇ ಆಗಿರುತ್ತೆ. ಯಾಕೆ ಅಂದ್ರೆ ಕಿಲೋಮೀಟರ್ ಪರ್ ಅವರ್ಗೆ ಕನ್ವರ್ಟ್ ಮಾಡಿದ್ರ. ಸೊ ಫೈನಲ್ ಆನ್ಸರ್ ಏನಾಗುತ್ತೆ? ಇಲ್ಲಿಗೆ
21.6 ಕಿಲೋಮೀಟರ್ ಪರ್ ಹವರ್. ಇದೇನಾಯ್ತು, ನಿಮ್ಮ ಉತ್ತರ ಆಯ್ತು. ಅರ್ಥ ಆಗಿದ್ಯಾ? ಎಸ್, ಮುಂದೆ ಹೋಗ್ತಾ ಇದ್ದೀನಿ. ಬಸ್ನ ವೇಗ 72 ಕಿಲೋಮೀಟರ್ ಪ್ರತಿ ಗಂಟೆಗಿದೆ. 5 ಸೆಕೆಂಡ್ಗಳಲ್ಲಿ ಬಸ್ ಪೂರ್ತಿ ಮಾಡಿದ ದೂರವೆಷ್ಟು? ಅಲ್ಲಿಗೆ ಬಸ್ಸು 1 ಕಿಲೋಮೀಟರ್ಗೆ 1 ಗಂಟೆಗೆ 72 ಕಿಲೋಮೀಟರ್ ವೇಗದಲ್ಲಿ ಹೋಗ್ತಾ ಇದೆಯಂತೆ. 5 ಸೆಕೆಂಡ್ ಅಲ್ಲಿ ಎಷ್ಟು ಕವರ್ ಮಾಡುತ್ತೆ? ಅದು ನಿಮ್ಮ ಕ್ವೆಶ್ಚನ್. ಅರ್ಥ ಆಯ್ತಾ ನಾನು ಹೇಳಿದ್ದು? ಇಸ್ ದಿಸ್ ಕ್ಲಿಯರ್ ಗೈಸ್? ಸೊ ಯಾವ ರೀತಿ ಮಾಡೋದು ಅಂತ ನೋಡೋಣ. ಸಖತ್ ಇಂಪಾರ್ಟೆಂಟ್ ಆಗುತ್ತೆ. ಕಿಲೋಮೀಟರ್ ಪರ್ ಹವರ್ ಅಲ್ಲಿ ಕೊಟ್ಟಿದ್ದಾರೆ, ಆದ್ರೆ ಡಿಸ್ಟೆನ್ಸ್ ನ ಕವರ್ ಮಾಡಿದ್ದು ಸೆಕೆಂಡ್ಸ್ ಅಲ್ಲಿ ಹೇಳಿದ್ದಾರೆ. ಸೊ ಮೊದಲಿಗೆ ಅವ್ರೇನ್ ಕೊಟ್ಟಿದ್ದಾರೆ, ಸ್ಪೀಡ್ ಕೊಟ್ಟಿದ್ದಾರೆ, ಕರೆಕ್ಟ್ ಅಲ್ವಾ? ಸೊ ನಾನು ಇಲ್ಲಿ ಏನ್ ಮಾಡ್ತಾ ಇದ್ದೀನಿ, ಡಿಸ್ಟೆನ್ಸ್ ಫಾರ್ಮುಲಾ, ಸ್ಪೀಡ್ ನ ಟೈಮ್ ಜೊತೆ ಮಲ್ಟಿಪ್ಲೈ ಮಾಡ್ಬೇಕು. ಸೊ ಸ್ಪೀಡ್ ಕೊಟ್ಟಿದ್ದಾರೆ 72 ಅಂತ. ಆನ್ಸರ್ ಇಲ್ಲಿ ಕೇಳ್ತಾ ಇರೋದು ಯಾವ್ದ್ರಲ್ಲಿ ಇದೆ ನೋಡ್ಕೊಳ್ಳಿ, ಸೆಕೆಂಡ್ಸ್ ಅಲ್ಲಿ ಇದೆ. ಕಿಲೋಮೀಟರ್ ಪರ್ ಹವರ್ ನ ಮೀಟರ್ ಪರ್ ಸೆಕೆಂಡ್ ಮಾಡ್ಬೇಕು ಅಂದ್ರೆ ಏನ್ ಮಾಡ್ತೀನಿ, 5/18 ಮಾಡ್ತೀನಿ, ಇಂಟು ಟೈಮ್ ಕೊಟ್ಟಿದ್ದಾರೆ, ಏನ್ ಮಾಡ್ತೀನಿ, ಮಲ್ಟಿಪ್ಲೈ. ಅಲ್ಲಿಗೆ ಇದಿಷ್ಟು ಸೇರಿ ಸ್ಪೀಡ್ ಆಯ್ತು, ಇದೊಂದು ಸೇರಿ ಟೈಮ್ ಆಯ್ತು. ಸೇಮ್ ಅಷ್ಟೇ, ಫಾರ್ಮುಲಾ ಹಾಕೊಳ್ಳಿ, ಸಾಲ್ವ್ ಮಾಡಿ ಅಷ್ಟೇ, ಇನ್ನೇನು ಮಾಡುವಷ್ಟಿಲ್ಲ. ಇಸ್ ದಿಸ್ ಕ್ಲಿಯರ್ ಗೈಸ್? ಅರ್ಥ ಆಗ್ತಿದೆ ಹೇಳ್ತಾ ಇರೋದು? ಎಸ್. ಸೊ ಇವಾಗ ಏನ್ ಮಾಡ್ಬೇಕಾಗುತ್ತೆ, ಇದನ್ನ ಡಿವೈಡ್ ಮಾಡ್ಬೇಕಾಗುತ್ತೆ. ಇಸ್ ದಿಸ್ ಕ್ಲಿಯರ್? ಸಪೋಸ್ ನಾವ್ ಇದನ್ನ ಏನಾದ್ರೂ ಡಿವೈಡ್ ಮಾಡ್ತಾ ಇದೀವಿ ಅಂತ ಅಂದ್ರೆ 18ನ 72 ಡಿವೈಡ್ ಮಾಡ್ತಾ ಇದೀವಿ ಅಂದ್ರೆ ಎಷ್ಟು ಟೈಮ್ ಹೋಗುತ್ತೆ, 4 ಸಾರ್ತಿ ಹೋಗುತ್ತೆ. ಅರ್ಥ ಆಗ್ತಿದ್ಯಾ ಹೇಳ್ತಾ ಇರೋದು? 18ನ ನೀವು 4 ಬಾರಿ ಗುಣ ಮಾಡಿದ್ರೆ ನಿಮ್ಗೆ 72 ಬರುತ್ತೆ. ಅಗೇನ್ ಸ್ಪೀಡ್ ಮ್ಯಾಥ್ಸ್ ನ ದಯವಿಟ್ಟು ಪ್ರಾಕ್ಟೀಸ್ ಮಾಡಿ. 5 5 25, 25ನ 4 ಟೈಮ್ಸ್ ಮಾಡ್ತಾ ಇದ್ದೀರಾ ಅಂದ್ರೆ ಎಷ್ಟು ಬರುತ್ತೆ ನಿಮ್ಗೆ, 100. ಅಲ್ಲಿಗೆ 5 ಸೆಕೆಂಡ್ಗಳಲ್ಲಿ ಎಷ್ಟು ಮೀಟರ್ನ ಬಸ್ಸು ಕವರ್ ಮಾಡುತ್ತೆ, 100 ಮೀಟರ್ಗಳನ್ನ ಬಸ್ಸು ಕವರ್ ಮಾಡುತ್ತೆ. ಅಲ್ಲಿಗೆ ನಿಮ್ಮ ಉತ್ತರ ಎಷ್ಟು ಬರಬೇಕು, 100 ಮೀಟರ್. ಈಸ್ ದಿಸ್ ಕ್ಲಿಯರ್ ಗೈಸ್? ಓಕೆ, ಎಸ್. ಮುಂದಿನ ಪ್ರಶ್ನೆಗೆ ನಾನು ಹೋಗ್ತಾ ಇದ್ದೀನಿ. ಸೊ ಇದು ಪ್ರಾಬ್ಲಮ್ಸ್ ಆನ್ ಟ್ರೈನ್ ರಿಲೇಟೆಡ್, ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ತುಂಬಾ ಜನ ಕೇಳಿದ್ರಿ, ನಿಮ್ಗೆ ಅಂತ ನಾನು ಮಾಡಿದ್ದೀನಿ, ನೋಡ್ಕೊಳ್ಳಿ. ಓಕೆನಾ? ಏನೇನ್ ಕೊಟ್ಟಿದ್ದಾರೆ, ದ ಟ್ರೈನ್ ಲೆಂತ್ ಕೊಟ್ಟಿದ್ದಾರೆ. ಮೊದಲಿಗೆ ಕ್ವೆಶ್ಚನ್ ಓದೋಣ. 350 ಮೀಟರ್ ಉದ್ದದ ಪ್ಲಾಟ್ಫಾರ್ಮ್ ಅನ್ನು ದಾಟಲು 250 ಮೀಟರ್ ಉದ್ದದ ರೈಲು 50 ಸೆಕೆಂಡ್ಗಳನ್ನು ತೆಗೆದುಕೊಳ್ಳುತ್ತದೆ. 230 ಮೀಟರ್ ಉದ್ದದ ಪ್ಲಾಟ್ಫಾರ್ಮ್ ಅನ್ನು ದಾಟಲು ಒಂದೇ ರೈಲು ಇಸ್ ನಥಿಂಗ್ ಬಟ್ ಹಿಯರ್ ಅದೇ ರೈಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ಸೇಮ್ ಟ್ರೈನ್ ಬಗ್ಗೆ ಮಾತಾಡ್ತಾ ಇದೀವಿ ಇಲ್ಲಿ. ದ ಟ್ರೈನ್ ಲೆಂತ್ ಆಫ್ ದ ಟ್ರೈನ್ ಕೊಟ್ಟಿದ್ದಾರೆ, ನಾನು ಅದನ್ನ ತಗೊಳ್ತಾ ಇದ್ದೀನಿ. ಸೊ ಲೆಂತ್ ಆಫ್ ದ ಟ್ರೈನ್ ಎಷ್ಟು ಕೊಟ್ಟಿದ್ದಾರೆ, 250 ಮೀಟರ್ಸ್ ಕೊಟ್ಟಿದ್ದಾರೆ, ತಗೊಂಡಿದ್ದೀನಿ. ಅದಾದ್ಮೇಲೆ 350 ಲಾಂಗ್ ಪ್ಲಾಟ್ಫಾರ್ಮ್ ಅಂತ ಹೇಳಿದ್ದಾರೆ. ಸೊ ಲೆಂತ್ ಆಫ್ ದ ಪ್ಲಾಟ್ಫಾರ್ಮ್ ಕೂಡ ಕೊಟ್ಟಿದ್ದಾರೆ. ಐ ಆಮ್ ಟೇಕಿಂಗ್ ದ ಲೆಂತ್ ಆಫ್ ದ ಪ್ಲಾಟ್ಫಾರ್ಮ್ ಆಲ್ಸೋ. ಸೊ ಹಿಯರ್ ದ ಲೆಂತ್ ಆಫ್ ದ ಪ್ಲಾಟ್ಫಾರ್ಮ್ ಈಸ್ 350, ಕರೆಕ್ಟ್ ಅಲ್ವಾ? 350 ಮೀಟರ್ ಕೊಟ್ಟಿದ್ದಾರೆ, ತಗೊಂಡಿದ್ದೀನಿ. ಅದಾದ್ಮೇಲೆ ಅವರು ನನಗೆ ಟೈಮ್ ಹೇಳ್ತಾ ಇದ್ದಾರೆ. ಟೈಮ್ ಎಷ್ಟು ಕೊಟ್ಟಿದ್ದಾರೆ ಅಂತೆ, 50 ಸೆಕೆಂಡ್ಸ್ ಅಲ್ಲಿ ಅದು ಕ್ರಾಸ್ ಮಾಡ್ತಾ ಇದೆ ಅಂತ ಹೇಳಿದ್ದಾರೆ. ನಾನು ನಿಮ್ಗೆ ಆಗ್ಲೇ ಹೇಳಿದ್ದೀನಿ ಡಿಸ್ಟೆನ್ಸ್ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡ್ತೀವಿ ಪ್ರಾಬ್ಲಮ್ಸ್ ಆನ್ ಟ್ರೈನ್ ಅಲ್ಲಿ ಅಂತ. ಲೆಂತ್ ಆಫ್ ದ ಟ್ರೈನ್ ಮತ್ತೆ ಲೆಂತ್ ಆಫ್ ದ ಪ್ಲಾಟ್ಫಾರ್ಮ್ ನ ಆಡ್ ಮಾಡಿದ್ರೆ ನಮ್ಗೆ ಡಿಸ್ಟೆನ್ಸ್ ಬರುತ್ತೆ. ಸೊ ಎರಡನ್ನ ಕೂಡಿಸಿ 250 ಪ್ಲಸ್ 350 ಎಷ್ಟು ಕೊಡುತ್ತೆ ನಿಮ್ಗೆ ಎರಡನ್ನ ಸೇರಿಸಿದ್ರೆ ಅಂತ ಅಂದ್ರೆ, ನಿಮ್ಗೆ ಅದ್ರ ಎರಡನ್ನ ಸೇರಿಸಿದ್ರೆ 600 ಮೀಟರ್. ಅಲ್ಲಿಗೆ ನಿಮ್ಮ ಡಿಸ್ಟೆನ್ಸ್ ಎಷ್ಟಾಯ್ತು, 600 ಆಯ್ತು. ಇಲ್ಲಿ ನನ್ಗೇನ್ ಕಂಡಿಡ್ಕೊಳ್ಬೇಕು ಅಂತ ಅಂದ್ರೆ, 230 ಮೀಟರ್ ಉದ್ದದ ಪ್ಲಾಟ್ಫಾರ್ಮ್ ಅನ್ನು ದಾಟಲು ಅದೇ ರೈಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತೆ, ಟೈಮ್ ಕೇಳ್ತಾ ಇದ್ದಾರೆ, ಕರೆಕ್ಟ್ ಅಲ್ವಾ? ಸೊ ಫಸ್ಟ್ ಆಫ್ ಆಲ್ ನಾನು ಇಲ್ಲಿ ಸ್ಪೀಡ್ ಕಂಡಿಡ್ಕೊಂಡ್ರೆ ನಾನಲ್ಲಿ ಟೈಮ್ ಕಂಡಿಡ್ಕೊಳಕ್ ಸರಿ ಹೋಗುತ್ತೆ. ಸ್ಪೀಡ್ ನ ಫಾರ್ಮುಲಾ ಡಿಸ್ಟೆನ್ಸ್ ಡಿವೈಡೆಡ್ ಬೈ ಟೈಮ್, ಕರೆಕ್ಟ್ ಅಲ್ವಾ? ಸೊ ಇಲ್ಲಿ ಡಿಸ್ಟೆನ್ಸ್ ಎಷ್ಟಿದೆ, 600 ಇದೆ, ತಗೊಂಡಿದ್ದೀನಿ. ಟೈಮ್ ಅವರೇ ಕ್ವಶನ್ ಅಲ್ಲಿ ಕೊಟ್ಬಿಟ್ಟಿದ್ದಾರೆ 50 ಅಂತ. ಸೊ ನೀವೇನಾದ್ರೂ ಇದನ್ನ ಕ್ಯಾನ್ಸಲ್ ಮಾಡಿದ್ರೆ ಅಂದ್ರೆ ಎಷ್ಟು ಬರುತ್ತೆ ನಿಮ್ಗೆ, 12 ಮೀಟರ್ ಪ್ರತಿ ಸೆಕೆಂಡ್ಗೆ ಅಂತ ಬರುತ್ತೆ, ಕರೆಕ್ಟ್ ಅಲ್ವಾ? ಇದರ ಬೇಸಿಸ್ ಮೇಲೆ ನಾನು ಅರ್ಧ ಕ್ವಶನ್ ಸಾಲ್ವ್ ಮಾಡಿದ್ದೀನಿ. ಇದರ ಬೇಸಿಸ್ ಮೇಲೆ ಮುಂದಿನ ಅರ್ಧ ಕ್ವೆಶ್ಚನ್ ಸಾಲ್ವ್ ಮಾಡ್ತೀನಿ. ಅದೇ ಟ್ರೈನ್ ಅಂತ ಹೇಳಿದ್ದಾರೆ. ಸೊ ಲೆಂತ್ ಆಫ್ ದ ಟ್ರೈನ್ ಅಷ್ಟೇ ಇರುತ್ತೆ, ಆದ್ರೆ ಲೆಂತ್ ಆಫ್ ದ ಪ್ಲಾಟ್ಫಾರ್ಮ್ ಏನಾಗಿದೆ, ಸ್ವಲ್ಪ ಚಿಕ್ಕದಾಗಿದೆ. ಇಸ್ ದಿಸ್ ಕ್ಲಿಯರಾ? ಸೊ ಈಗ ಚಿಕ್ಕದಾಗಿರುವಂತಹ ಕಾರಣ ಡಿಸ್ಟೆನ್ಸ್ ಏನಾಯ್ತು, 480 ಆಯ್ತು, ಸ್ವಲ್ಪ ಕಡಿಮೆ ಆಯ್ತು. ಟೈಮ್ ನ ಕಂಡಿಡ್ಕೊಳ್ಳೋಕೆ ಫಾರ್ಮುಲಾ ಏನ್ ಬರುತ್ತೆ, ಡಿಸ್ಟೆನ್ಸ್ ಡಿವೈಡೆಡ್ ಬೈ ಸ್ಪೀಡ್. ನಮಗೆ ಡಿಸ್ಟೆನ್ಸ್ ಗೊತ್ತು, ಸ್ಪೀಡ್ ಗೊತ್ತು, ಸ್ಪೀಡ್ ನಾವೇ ಕಂಡಿಡಿದೀವಿ. ಡಿಸ್ಟೆನ್ಸ್ ಹಾಕೊಂಡಿದ್ದೀನಿ, ಸ್ಪೀಡ್ ಎಷ್ಟು ಬರುತ್ತೆ, 12. ಸೊ ಇದನ್ನ ನೀವೇನಾದ್ರೂ ಭಾಗ ಮಾಡ್ತಾ ಇದ್ದೀರಾ ಅಂದ್ರೆ ಎಷ್ಟು ಬರುತ್ತೆ ನಿಮ್ಗೆ, 40 ಸೆಕೆಂಡ್ಗಳು ಅಂದ್ರೆ 40 seconds. ಸೊ
ಆ ಟ್ರೈನು ಮುಂಚೆ ಇದ್ದಿದ್ದಂತಹ ಟ್ರೈನು 600 ಮೀಟರ್ ಹೋಗೋದಕ್ಕೆ 50 ಸೆಕೆಂಡ್ ತಗೊಳ್ತಾ ಇತ್ತು. ಈಗ ಡಿಸ್ಟೆನ್ಸ್ ಕಡಿಮೆ ಆಗಿದೆ, ಹಂಗಾಗಿ 10 ಸೆಕೆಂಡ್ ಕಡಿಮೆ ತಗೊಳ್ತಾ ಇದೆ. ಅಲ್ಲಿಗೆ ನಿಮ್ಮ ಉತ್ತರ ಏನಾಗಿರ್ಬೇಕು? 40 ಸೆಕೆಂಡ್ಗಳಾಗಿರ್ಬೇಕು. ಈಸ್ ದಿಸ್ ಕ್ಲಿಯರ್? ಅರ್ಥ ಆಗ್ತಾ ಇದೆಯಾ? ಎಸ್. ಮುಂದಿನ ಪ್ರಶ್ನೆಗೆ ನಾನು ಹೋಗ್ತಾ ಇದ್ದೀನಿ. ಮುಂದಿನ ಪ್ರಶ್ನೆ, 640 ಕಿಲೋಮೀಟರ್ ದೂರವನ್ನು ಪೂರೈಸಲು ಟ್ರಕ್ 10 ಗಂಟೆಗಳನ್ನು ತೆಗೆದುಕೊಳ್ಳುತ್ತದೆ. ಸೊ ಯಾವುದೋ ಒಂದು ಟ್ರಕ್ ಇದೆ, ಡಿಸ್ಟೆನ್ಸ್ ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ? 640. ಸೊ ಇಷ್ಟು 640 ಕಿಲೋಮೀಟರ್ನ ಕ್ರಾಸ್ ಮಾಡೋದಕ್ಕೆ ಆ ಪರ್ಟಿಕ್ಯುಲರ್ ಟ್ರಕ್ ತಗೊಳ್ತಾ ಇರೋ ಟೈಮ್ ಎಷ್ಟಿದೆಯಂತೆ? 10 ಅವರ್ಸ್ ಇದೆಯಂತೆ. ಓಕೆ, ಬರ್ದಿದ್ದೀನಿ. ಅದಾದ್ಮೇಲೆ ಒಂದೇ ದೂರವನ್ನು ಸರಿದೂಗಿಸಲು ಕಾರ್ 8 ಗಂಟೆ ತೆಗೆದುಕೊಳ್ಳುತ್ತದೆ. ಡಿಸ್ಟೆನ್ಸ್ ಅದೇ ಡಿಸ್ಟೆನ್ಸ್ ನ ಕಾರಲ್ಲಿ ನಾವೇನಾದ್ರೂ ಹೋದ್ರೆ 8 ಅವರಲ್ಲಿ ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ತಗೊಂಡಿದ್ದೀನಿ. ಮತ್ತೆ ಕೊನೆ ಕ್ವಶನ್ ಏನು ಅಂದ್ರೆ, ಟ್ರಕ್ ಮತ್ತು ಕಾರಿನ ವೇಗದ ಅನುಪಾತ ಏನ್ ಕಂಡಿಡ್ಕೋಬೇಕಾಗತ್ತೆ? ರೇಷಿಯೋ. ಸೊ ರೇಷಿಯೋ ಅಂದ್ರೆ ಏನಾಗುತ್ತೆ? ಇಲ್ಲಿ ಅನುಪಾತ ಅಂತ ಕರಿತೀವಿ. ಕರೆಕ್ಟ್ ಅಲ್ವಾ? ಅನುಪಾತನ ಕಂಡಿಡ್ಕೊಬೇಕು. ಯಾವುದಕ್ಕೆ? ಟ್ರಕ್ ಮತ್ತೆ ಕಾರ್ಗೆ. ಅರ್ಥ ಆಗ್ತಿದೆ ಹೇಳ್ತಾ. ಅದು ಸ್ಪೀಡ್ ಕೇಳಿರೋದು, ಸ್ಪೀಡ್ ಫಾರ್ಮುಲಾ ಹಾಕೊಳ್ಳಿ ಅಷ್ಟೇ. ಸ್ಪೀಡ್ ಫಾರ್ಮುಲಾ ಗೊತ್ತೇ ಇದೆ, ಆಗ್ಲಿಂದ ಮಾಡ್ತೇನೆ ಇದೀವಿ. ಡಿಸ್ಟೆನ್ಸ್ ಮೊದಲಿಗೆ ನಾನು ಟ್ರಕ್ ಕಂಡಿಡಿತಾ ಇದ್ದೀನಿ. ಸೊ ಟ್ರಕ್ದ ಎಷ್ಟು ಬಂತು? 64 ಬಂತು, ಬರ್ದಿದ್ದೀನಿ. ಇದೇನಾಯ್ತು? ಟ್ರಕ್ದಾಗಿತ್ತು. ಇವಾಗ ನಾನಿಲ್ಲಿ ಕಾರ್ದು ಕಂಡಿಡ್ಕೊಳ್ತಾ ಇದ್ದೀನಿ. ಸೊ ಇದು ಟ್ರಕ್ ಆಗಿದೆ, ಓಕೆನಾ? ಇದು ಟ್ರಕ್ಕು. ಇವಾಗ ಕಾರ್ ಮಾಡ್ತಾ ಇದ್ದೀನಿ. ಸೇಮ್ ಡಿಸ್ಟೆನ್ಸು, ಆದ್ರೆ ಹವರ್ಸ್ ಏನಾಗಿದೆ? ಇನ್ನೊಂಚೂರು ಕಡಿಮೆ ಇದೆ. ಡಿವೈಡ್ ಮಾಡಿದ್ರೆ 80 ಬರುತ್ತೆ. ಅರ್ಥ ಆಗ್ತಿದೆ ಹೇಳ್ತಾ ಇರೋದು? ಇದನ್ನ ಇನ್ನಷ್ಟು ಡಿವೈಡ್ ಮಾಡೋಣ. ಸೊ ಡಿವೈಡ್ ಆಗುತ್ತೆ, ಅದಕ್ಕೆ ಡಿವೈಡ್ ಮಾಡ್ತೀನಿ. ಡಿವೈಡ್ ಆಗಿಲ್ಲ, ಇದೇ ನಿಮ್ಮ ಆನ್ಸರ್ ಆಗುತ್ತೆ. ಆದ್ರೆ ಡಿವೈಡ್ ಆಗುತ್ತಲ್ವಾ, ಅದಕ್ಕೋಸ್ಕರ ಡಿವೈಡ್ ಮಾಡಿ ನೋಡೋಣ. ಸೊ ಇದೆಷ್ಟು ಬಾರಿ ಹೋಗುತ್ತೆ ನೋಡ್ಕೊಳ್ಳಿ. 32 ಬಾರಿ ಹೋಗುತ್ತೆ. 2ರಲ್ಲಿ ಹೋದ್ರೆ ಇದು 40 ಬಾರಿ ಹೋಗುತ್ತೆ. ಕರೆಕ್ಟ್ ಅಲ್ವಾ? ನೆಕ್ಸ್ಟ್ ಅದಾದ್ಮೇಲೆ ನೆಕ್ಸ್ಟ್ ಯಾವ್ದ್ರಲ್ಲಿ ಹೋಗುತ್ತೆ? ತಿರ್ಗಾ ಅದ್ರಲ್ಲೇ ಹೋಗುತ್ತೆ. 2 ಅಲ್ಲೇ ಹೋಗುತ್ತೆ. 2 1 2 6. ಕರೆಕ್ಟ್ ಅಲ್ವಾ? ಇದೆಷ್ಟು ಬಾರಿ ಹೋಗುತ್ತೆ? 220 ಟೈಮ್ಸ್ ಹೋಗುತ್ತೆ. ನೆಕ್ಸ್ಟ್ 4 4 16 ಹೋಗುತ್ತೆ. 4 5 20. ಇದನ್ನ ಫರ್ದರ್ ಡಿವೈಡ್ ಆಗಲ್ಲ. ಅಲ್ಲಿಗೆ ನಿಮ್ಮ ಉತ್ತರ ಏನಾಗಬೇಕು? 4:5, 4 ಅನುಪಾತ 5 ಅಂತ ಆಗ್ಬೇಕು. ಅಲ್ಲಿಗೆ ನಿಮ್ಮ ಉತ್ತರ ಇದೇ ಆಗುತ್ತೆ, 4:5. ಸೊ ನೀವು ಇಲ್ಲಿ ನೋಡಬಹುದು, ಟ್ರಕ್ ನ ಸ್ಪೀಡು ಕಡಿಮೆ ಇದೆ, ಆದ್ರೆ ಕಾರ್ನ ಸ್ಪೀಡು ಜಾಸ್ತಿ ಇದೆ. ಹಂಗಾಗಿ ಅದು 8 ಅವರಲ್ಲಿ ರೀಚ್ ಆಗಿದೆ ಕಾರು, ಟ್ರಕ್ 10 ಅವರ್ ತಗೊಂಡಿದೆ. ಅರ್ಥ ಆಗಿದ್ಯಾ? ಎಸ್. ಆಟೋ ರಿಕ್ಷಾ 40 ಮೀಟರ್ ಪ್ರತಿ ಗಂಟೆ ವೇಗದಲ್ಲಿ 2 ಗಂಟೆಗಳು ಮತ್ತು 30 ನಿಮಿಷಗಳ ಕಾಲ ಚಲಿಸುತ್ತದೆ. ಅಂದ್ರೆ 2.5 hours ಯಾವುದೋ ಒಂದು ಆಟೋ 40 ಕಿಲೋಮೀಟರ್ಸ್ ಅಷ್ಟು ಮೂವ್ ಆಗುತ್ತಂತೆ. ಇನ್ನೊಂದು ಗಮ್ಯಸ್ಥಾನವನ್ನು 1 ಗಂಟೆಯಲ್ಲಿ ತಲುಪಿದರೆ ಆಟೋ ಮುಂದೆ ತಲುಪಿದ ದೂರವೆಷ್ಟು? An auto rickshaw is moving at a speed of 40 km per hour for 2 hours 30 minutes. If he reaches the destination in another 1 hour, then the total distance covered by auto rickshaw will be. ಅವ್ರು ಕೇಳಿದರೆ ಎಲ್ಲಾ ಸೇರಿ ಅಂತ. ಸೊ ಮೊದಲಿಗೆ ನಾನಿಲ್ಲಿ ಏನ್ ಕಂಡಿಡ್ಕೊಬೇಕು? ಗಮನ ಇರಲಿ, ಡಿಸ್ಟೆನ್ಸ್ ನ ಕಂಡಿಡಿಬೇಕು. ಡಿಸ್ಟೆನ್ಸ್ ಫಾರ್ಮುಲಾ ಸ್ಪೀಡ್ ಇಂಟು ಟೈಮ್. ಕರೆಕ್ಟ್ ಅಲ್ವಾ? ಇಲ್ಲಿ ನನ್ಗೆ ಸ್ಪೀಡ್ ಗೊತ್ತಿದ್ಯಾ? ಫಸ್ಟ್ ಆಫ್ ಆಲ್ ನಾವು ಅದನ್ನ ತಿಳ್ಕೊಬೇಕು. ಕ್ವಶನ್ ಅಲ್ಲಿ ನೋಡ್ಕೊಳ್ಳಿ, ಸ್ಪೀಡ್ ಏನಾದ್ರೂ ಗೊತ್ತಿದ್ಯಾ ಅಂತ. ಇಲ್ಲಿ ನಮ್ಗೆ ಹೌದು, ಕ್ವಶನ್ ಅಲ್ಲಿ ಕೊಟ್ಟಿದ್ದಾರೆ 40 ಮೀಟರ್ ಪ್ರತಿ ಗಂಟೆಗೆ ಅಂತ. ಅದನ್ನ ನಾನು ಏನ್ ಮಾಡ್ತಾ ಇದ್ದೀನಿ? ತಗೊಳ್ತಾ ಇದ್ದೀನಿ. ಅದಾದ್ಮೇಲೆ ಟೈಮ್ ನೋಡ್ಕೊಳ್ಳಿ, ಯಾವ ರೀತಿ ಕೊಟ್ಟಿದ್ದಾರೆ? 2.5 ಗಂಟೆ ಅಂತ ಕೊಟ್ಟಿದ್ದಾರೆ. ಆಮೇಲೆ ತಿರ್ಗಾ 1 hour. ಅದನ್ನ ಏನ್ ಮಾಡ್ಕೊಬೇಕಾಗತ್ತೆ? ಆಡ್ ಮಾಡ್ಕೊಬೇಕಾಗತ್ತೆ. ಸೊ ಇದನ್ನ ನಾನು ಯಾವ ರೀತಿ ಬರೀಬಹುದು ಅಂತ ಅಂದ್ರೆ 3 1/2 ಅಂದ್ರೆ 3.5 ಗಂಟೆ ಹಿಂಗೂ ಬರಿಬಹುದು, ಹಿಂಗೂ ಬರಿಬಹುದು. ಕರೆಕ್ಟ್ ಅಲ್ವಾ? ಇದೇನಾಗಿದೆ ನೋಡ್ಕೊಳ್ಳಿ, ಇದನ್ನ ನಾವು ಮಿಕ್ಸ್ಡ್ ಫ್ರಾಕ್ಷನ್ ಅಂತ ಹೇಳ್ತೀವಿ. ಇದನ್ನ ನಾರ್ಮಲ್ ಫ್ರಾಕ್ಷನ್ ಹೆಂಗ್ ಕನ್ವರ್ಟ್ ಮಾಡೋದು? 3 ಮತ್ತೆ 2 ನ ಮಲ್ಟಿಪ್ಲೈ ಮಾಡ್ತೀರಾ ಅಂದ್ರೆ ಗುಣ ಮಾಡ್ತೀರಾ, 6 ಬರುತ್ತೆ. ಅದಕ್ಕೆ ನ್ಯೂಮರೇಟರ್ ಅಲ್ಲಿರುವಂತಹ 1 ನ ಸೇರಿಸ್ಕೊಳ್ತೀರಾ ಅಂದ್ರೆ 7 ಬರುತ್ತೆ, ಡಿವೈಡೆಡ್ ಬೈ 2. ಕರೆಕ್ಟ್ ಅಲ್ವಾ? ಸೊ ಇದು ಎಷ್ಟು ಬಾರಿ ಹೋಗುತ್ತೆ ನೋಡ್ಕೊಳ್ಳಿ? 20 ಟೈಮ್ಸ್ ಹೋಗುತ್ತೆ. ಕರೆಕ್ಟ್ ಅಲ್ವಾ? ಇದನ್ನ ನೀವು ಫೈನಲಿ ಗುಣ ಮಾಡಿದ್ರೆ ಎಷ್ಟು ಬರುತ್ತೆ? 140 ಕಿಲೋಮೀಟರ್. ಹಾಗಾದ್ರೆ ಆ ಪರ್ಟಿಕ್ಯುಲರ್ ಆಟೋ 3.5 ಗಂಟೆಯಲ್ಲಿ ಟೋಟಲ್ ಎಷ್ಟು ಕಿಲೋಮೀಟರ್ ಹೋಗಿದ್ಯಂತೆ? 140 ಕಿಲೋಮೀಟರ್ ಹೋಗಿದ್ಯಂತೆ. ಇಸ್ ದಿಸ್ ಕ್ಲಿಯರ್? ಓಕೆ ಗೈಸ್? ಎಸ್. ಮುಂದಿನ ಪ್ರಶ್ನೆ. ಮುಂದಿನ ಪ್ರಶ್ನೆ ಸಖತ್ ಇಂಪಾರ್ಟೆಂಟ್ ಆಗುತ್ತೆ. ನೋಡೋಣ ಏನಿದೆ ಅಂತ. ಒಂದು 120 ಮೀಟರ್ ಉದ್ದದ ರೈಲು ವೇದಿಕೆಯ ಮೇಲೆ ನಿಂತಿರುವ ಒಬ್ಬ ಮನುಷ್ಯನನ್ನು ದಾಟಲು 10 ಸೆಕೆಂಡ್ಗಳನ್ನು ತೆಗೆದುಕೊಳ್ಳುತ್ತದೆ. ಹಾಗಾದರೆ ರೈಲಿನ ವೇಗವೆಷ್ಟು?
ಇಲ್ಲಿ ಕ್ವೆಶ್ಚನ್ ಕೇಳಿರೋದು 120 ಮೀಟರ್ ಲಾಂಗ್ ಟ್ರೈನ್ ಟೇಕ್ಸ್ 10 seconds ಟು ಕ್ರಾಸ್ ಅ ಮ್ಯಾನ್ ಸ್ಟ್ಯಾಂಡಿಂಗ್ ಆನ್ ಎ ಪ್ಲಾಟ್ಫಾರ್ಮ್. ವಾಟ್ ಈಸ್ ದ ಸ್ಪೀಡ್ ಆಫ್ ದ ಟ್ರೈನ್? ಅಂದ್ರೆ ಇದು ಪ್ಲಾಟ್ಫಾರ್ಮ್ ಅಂತ ಅನ್ಕೊಳ್ಳೋಣ. ಟ್ರೈನ್ ಇಲ್ಲಿಂದ ಬರ್ತಾ ಇದೆ, ಇಲ್ಲಿಂದ ಫಾಸ್ಟ್ ಆಗಿ ಬಂದು ಏನ್ ಮಾಡ್ತಾ ಇದೆ, ಇಲ್ಲಿ ಹೋಗ್ತಾ ಇದೆ ಅಂತೆ. ಸೊ ಇಲ್ಲಿ ಹೋಯ್ತಲ್ಲ, ಪ್ಲಾಟ್ಫಾರ್ಮ್ ಬಿಡೋದಕ್ಕೆ ತಗೊಳ್ತಲ್ಲ ಸ್ಪೀಡು, ಅದೆಷ್ಟು ಸ್ಪೀಡ್ ಅಲ್ಲಿ ಮುಂದಕ್ಕೆ ಹೋಯ್ತು, ಅದು ನಿಮ್ಗೆ ಕ್ವಶನ್ ಕೇಳಿರೋದು. ಸೊ ಮೊದಲಿಗೆ ಏನೇನು ಕೊಟ್ಟಿದ್ದಾರೆ ಬರ್ಕೊಳ್ತಾ ಇದ್ದೀನಿ. ಲೆಂತ್ ಆಫ್ ದ ಟ್ರೈನ್ ಕೊಟ್ಟಿದ್ದಾರೆ, ಕರೆಕ್ಟ್ ಅಲ್ವಾ? ಸೊ ಲೆಂತ್ ಆಫ್ ದ ಟ್ರೈನ್ ನಾನು ಏನ್ ಮಾಡಿದೀನಿ, ತಗೊಂಡಿದ್ದೀನಿ. ಎಷ್ಟು ಕೊಟ್ಟಿದ್ದಾರೆ? 120 ಮೀಟರ್ ಕೊಟ್ಟಿದ್ದಾರೆ. ಅದಾದ್ಮೇಲೆ ಟೈಮ್ ಕೊಟ್ಟಿದ್ದಾರೆ, ಕರೆಕ್ಟಾ? ಸೊ ಟೈಮ್ ಎಷ್ಟು ಕೊಟ್ಟಿದ್ದಾರೆ ನೋಡ್ಕೊಳ್ಳಿ. ಟೈಮ್ ನಿಮ್ಗೆ ಇಲ್ಲಿ 10 seconds ನ ಕೊಟ್ಟಿದ್ದಾರೆ. ಏನ್ ಕೇಳ್ತಾ ಇದಾರೆ? ಸ್ಪೀಡ್ ಕೇಳ್ತಾ ಇದ್ದಾರೆ. ಸೊ ಸ್ಪೀಡ್ ಗೊತ್ತೇ ಇದೆ ಅಲ್ವಾ ನಿಮ್ಗೆ, ಮಾಮೂಲಿ ಸ್ಪೀಡ್ ಫಾರ್ಮುಲಾ. ಸ್ಪೀಡ್ ಯಾವ ರೀತಿ ಕಡಿತೀರಾ? ಡಿಸ್ಟೆನ್ಸ್ ಡಿವೈಡೆಡ್ ಬೈ ಟೈಮ್. ಸೊ ಡಿಸ್ಟೆನ್ಸ್ ಗೊತ್ತಿದೆ 120 ಅಂತ, ಟೈಮು ಕೂಡ ಗೊತ್ತಿದೆ 10 ಅಂತ. ಸೊ ಕ್ಯಾನ್ಸಲ್ ಮಾಡಿ, ಅಲ್ಲಿಗೆ ಎಷ್ಟು ಬರುತ್ತೆ ಡಿಸ್ಟೆನ್ಸ್ ನಿಮ್ಗೆ? 12 ಮೀಟರ್ ಪರ್ ಸೆಕೆಂಡ್. ಇಷ್ಟೇ. ಅರ್ಥ ಆಯ್ತಾ ಹೇಳಿದ್ದು? ಸೊ ನಿಮ್ಗೆ ಫಾರ್ಮುಲಾ ಗೊತ್ತಿತ್ತು ಅಂದ್ರೆ ಆರಾಮಾಗಿ ಮಾಡ್ಬೋದು, ಸೆಕೆಂಡ್ಸ್ ಅಲ್ಲಿ ಮಾಡಬಹುದು. ಕ್ಲಿಯರ್? ಸೊ ಆನ್ಸರ್ ಏನಾಯ್ತು? 12 ಮೀಟರ್ ಪರ್ ಸೆಕೆಂಡ್ಸ್ ಆಯ್ತು. ಇಸ್ ದಿಸ್ ಕ್ಲಿಯರ್ ಗೈಸ್? ಓಕೆ. ಮುಂದಿನ ಪ್ರಶ್ನೆ. 200 ಮೀಟರ್ ಉದ್ದದ ರೈಲು 72 ಕಿಲೋಮೀಟರ್ ಪ್ರತಿ ಗಂಟೆಗೆ ಚಾಲನೆಯಲ್ಲಿದೆ. 200 ಮೀಟರ್ ಉದ್ದದ ಪ್ಲಾಟ್ಫಾರ್ಮ್ ಅನ್ನು ಎಷ್ಟು ಸಮಯವನ್ನು ಹಾದು ಹೋಗುತ್ತದೆ? A train 200 meter long is running at 72 km per hour. ಯಾವುದೋ ಒಂದು ಟ್ರೈನ್ ಇದೆ, ಅದರ ಉದ್ದ ಕೊಟ್ಟಿದ್ದಾರೆ ನಿಮ್ಗೆ 200 ಮೀಟರ್ ಅಷ್ಟು ಉದ್ದ ಇದೆಯಂತೆ. ಅದರ ಸ್ಪೀಡ್ ಕೊಟ್ಟಿದ್ದಾರೆ 1 ಗಂಟೆಗೆ 72 ಕಿಲೋಮೀಟರ್ ಹೋಗ್ತಾ ಇದೆಯಂತೆ. ಇನ್ ಹೌ ಮಚ್ ಟೈಮ್ ವಿಲ್ ಇಟ್ ಪಾಸಸ್ ಅ ಪ್ಲಾಟ್ಫಾರ್ಮ್ ಆಫ್ 200 ಮೀಟರ್? ಹಂಗಂದ್ರೆ 200 ಮೀಟರ್ ಇರುವಂತಹ ಲಾಂಗ್ ಪ್ಲಾಟ್ಫಾರ್ಮ್ ನ ಅದು ಹೋಗೋದಕ್ಕೆ ಎಷ್ಟು ಟೈಮ್ ತಗೊಳುತ್ತೆ? ಅರ್ಥ ಆಯ್ತಾ? ಸೊ ಫೈನಲಿ ಟೈಮ್ ಕೇಳಿದ್ದಾರೆ. ನಾನು ನಿಮ್ಗೆ ಹೇಳಿದೀನಿ ಡಿಸ್ಟೆನ್ಸ್ ನ ಯಾವ ರೀತಿ ತಗೊಳ್ತೀರಾ ಅಂತ. ಲೆಂತ್ ಆಫ್ ದ ಟ್ರೈನ್ ಮತ್ತೆ ಲೆಂತ್ ಆಫ್ ದ ಪ್ಲಾಟ್ಫಾರ್ಮ್ ಆಡ್ ಮಾಡಿದ್ರೆ ಡಿಸ್ಟೆನ್ಸ್ ಅಂದ್ರೆ 200 + 200. ಅಲ್ಲಿಗೆ ಒಟ್ಟು ಡಿಸ್ಟೆನ್ಸ್ ಟ್ರೈನ್ ಕವರ್ ಮಾಡೋದು ಎಷ್ಟು ಬಂತು ನಿಮ್ಗೆ? 400 ಬಂತು. ಕರೆಕ್ಟ್ ಅಲ್ವಾ? 400 ಮೀಟರ್. ಅದಾದ್ಮೇಲೆ ನೋಡ್ಕೊಳ್ಳಿ, ಏನ್ ಕೊಟ್ಟಿದ್ದಾರೆ ನಿಮ್ಗೆ? ಸ್ಪೀಡ್ ಕೊಟ್ಟಿದ್ದಾರೆ. ಸ್ಪೀಡ್ ಯಾವ್ದ್ರಲ್ಲಿ ಕೊಟ್ಟಿದ್ದಾರೆ? ಕಿಲೋಮೀಟರ್ ಪರ್ ಅವರ್. ಆದ್ರೆ ನಮ್ಮ ಟ್ರೈನ್ ಇರೋದು ಮೀಟರ್ ಅಲ್ಲಿ. ಹಂಗೇನ್ ಮಾಡ್ಕೊಬೇಕು ಅವಾಗ? ಅದನ್ನ ಮೀಟರ್ ಪರ್ ಸೆಕೆಂಡ್ ಏನ್ ಮಾಡ್ಕೊಬೇಕಾಗುತ್ತೆ? ಕನ್ವರ್ಟ್ ಮಾಡ್ಕೊಬೇಕಾಗುತ್ತೆ. ಅವಾಗ ನೀವೇನಾದ್ರೂ ಇದನ್ನ, ಅಂದ್ರೆ ಇದು ಮೀಟರ್ ಪರ್ ಸೆಕೆಂಡ್, ನೀವೇನಾದ್ರೂ ಇದನ್ನ ಕನ್ವರ್ಟ್ ಮಾಡ್ತಾ ಇದ್ದೀರಾ. ನಾನು ಆಗ್ಲೇ ಹೇಳಿದೀನಿ ಇದು ಎಷ್ಟು ಬಾರಿ ಹೋಗುತ್ತೆ ಅಂತ. 4 ಬಾರಿ ಹೋಗುತ್ತೆ. ಕರೆಕ್ಟ್ ಅಲ್ವಾ? ಅಲ್ಲಿಗೆ ಎಷ್ಟು ಬರುತ್ತೆ ನಿಮ್ಗೆ? 20 ಮೀಟರ್ ಪ್ರತಿ ಸೆಕೆಂಡ್ಗೆ ಬರುತ್ತೆ. ಸೊ ಈಗ ನಿಮ್ಗೆ ಏನ್ ಕೇಳಿದ್ದಾರೆ? ಟೈಮ್ ಕೇಳಿದ್ದಾರೆ. ಸೊ ಇಷ್ಟೆಲ್ಲ ಗೊತ್ತಾದ್ಮೇಲೆ ಮಾಡ್ಬೋದಲ್ವಾ? ಸೊ ಟೈಮ್ ಫಾರ್ಮುಲಾ ಹಾಕೊಳ್ಳಿ. ಡಿಸ್ಟೆನ್ಸ್ ಡಿವೈಡೆಡ್ ಬೈ ಸ್ಪೀಡ್. So we know the distance, hence the distance is 400, and we know the speed also, that is 20. So cancel this and finally you will get the answer, that is 20 seconds. So ಕೊನೆಗೆ ನಿಮ್ಮ ಉತ್ತರ ಏನಂತ ಬರುತ್ತೆ? 20 ಸೆಕೆಂಡ್ಗಳು. ಅಲ್ಲಿಗೆ ಆ ಪರ್ಟಿಕ್ಯುಲರ್ ಟ್ರೈನ್ ಏನಿದೆ ಅದು ಆ ಪರ್ಟಿಕ್ಯುಲರ್ 72 ಕಿಲೋಮೀಟರ್ ಪರ್ ಅವರ್ ಅಲ್ಲಿ ಹೋಗ್ತಾ 400 ಕಿಲೋಮೀಟರ್ ಅನ್ನೋ ಡಿಸ್ಟೆನ್ಸ್ ನ 20 ಸೆಕೆಂಡ್ಗಳಲ್ಲಿ ಪೂರ್ತಿ ಮಾಡುತ್ತೆ. ಅರ್ಥ ಆಗ್ತಿದ್ಯಾ ಹೇಳ್ತಾ ಇರೋದು? ಸೊ ಇದೇನಾಗ್ಬೇಕು? ನಿಮ್ಮ ಉತ್ತರ ಆಗ್ಬೇಕು. ಇಸ್ ದಿಸ್ ಕ್ಲಿಯರ್ ಗೈಸ್? ಓಕೆ, ಎಸ್. ಐ ಹೋಪ್ ಇವತ್ತು ನಾನು ನಿಮ್ಗೆ ಕೊಟ್ಟಿರುವಂತಹ ಮಾಹಿತಿ ಅಥವಾ ಹೇಳ್ಕೊಟ್ಟಿರುವಂತಹ ಕ್ವೆಶ್ಚನ್ಸ್ ಅರ್ಥ ಆಗಿದೆ ಅಂತ ಅನ್ಕೊಂಡಿದೀನಿ. ಸಪೋಸ್ ನಿಮ್ಗೆ ನಾನು ಹೇಳ್ಕೊಟ್ಟಿರೋದು ಅರ್ಥ ಆಗಿದೆ ಅಂದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ. ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಸಿಟ್ ಮಾಡ್ತಿದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಸ್ ದಿಸ್ ಕ್ಲಿಯರ್ ಗೈಸ್? ತುಂಬಾ ಜನ ನನಗೆ CBT ಯಾವ ರೀತಿ ಇರುತ್ತೆ ಅಂತ ಕೇಳಿದೀರಾ. ನಾನು ಆದಷ್ಟು ಬೇಗ ನಿಮ್ಗೆ ಆ ವಿಡಿಯೋನ ತಗೊಂಡ್ ಬರ್ತಾ ಇದ್ದೀನಿ. ಓಕೆ, ಸೊ ಸ್ಟೇ ಕನೆಕ್ಟೆಡ್ ವಿತ್ ಅಸ್. ದಯವಿಟ್ಟು ಬೆಲ್ ಐಕಾನ್ ನ ಕ್ಲಿಕ್ ಮಾಡಿ, ಇನ್ನ ಕ್ಲಿಕ್ ಮಾಡಿಲ್ಲ ಅಂತ ಅಂದ್ರೆ, ಸೊ ದಟ್ ನಿಮ್ಗೆ ನೋಟಿಫಿಕೇಶನ್ ಸಿಗುತ್ತೆ. ನೀವು ಆರಾಮಾಗಿ ಎಕ್ಸಾಮ್ಗೆ ರೆಡಿ ಆಗಬಹುದು. ಇಲ್ಲಿ ಹೇಳ್ಕೊಟ್ಟಿರುವಂತಹ ಫಾರ್ಮುಲಾಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ದಯವಿಟ್ಟು ಕಲ್ತ್ಕೊಳ್ಳಿ. ಎಕ್ಸಾಮ್ ಅಲ್ಲಿ ಯಾವುದೇ ರೀತಿಯ ಕ್ವೆಶ್ಚನ್ಸ್ ಕೊಟ್ಟರು ನೀವು ಆರಾಮಾಗಿ ಮಾಡಬಹುದು. ಓಕೆ ಗೈಸ್, ಥ್ಯಾಂಕ್ ಯು.